ನಮಸ್ಕಾರಾತ್ಮ ವೀಕ್ಷಕರೇ, ಸ್ವತ್ತು ಹಸ್ತಾಂತರ ಅಧಿನಿಯಮ 1882 ಈ ಕುರಿತಾಗಿ ನಾನು ಈಗ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಗುತ್ತಿಗೆದಾರನ ಹಕ್ಕುಗಳು ಮತ್ತು ಹೊಣೆಗಾರಿಕೆಗಳು ಇವುಗಳ ಕುರಿತಾಗಿ ಹೇಳಬೇಕಂತಂದರೆ, ಇಲ್ಲಿ ಗುತ್ತಿಗೆದಾರನ ಹಕ್ಕುಗಳು, ಗುತ್ತಿಗೆದಾತನ ಹೊಣೆಗಾರಿಕೆಗಳು, ಗುತ್ತಿಗೆದಾತನ ಹಕ್ಕುಗಳು, ಗುತ್ತಿಗೆದಾರನ ಹೊಣೆಗಾರಿಕೆಗಳು ಅಂಥೇಳಿ ನಾವು ಅದಕ್ಕೆ ವಯಸ್ಸ ವಾರಸ ಅಂತ ಹೇಳ್ತೀವಿ ಇಂಗ್ಲೀಷ್ಗಳಿಗೆ. ಸೊ ಮೊದಲೇ ಒಂದು ಬಾಧ್ಯತೆ ಅಂದರೆ ಏನು? ಆಸ್ತಿಯನ್ನು ಗುತ್ತಿಗೆ ಮೇಲೆ ಕೊಡುವಂಥ ವ್ಯಕ್ತಿಯ ಹೊಣೆಗಾರಿಕೆ ಏನಂದರೆ, ಆಸ್ತಿಯಲ್ಲಿ ಇರುವಂಥ ಲೋಪದೋಷಗಳನ್ನು, ಸಮಸ್ಯೆಗಳನ್ನು, ಕುಂದುಕೊರತೆಗಳನ್ನು ಸ್ಪಷ್ಟವಾಗಿ ಬಾಡಿಗೆದಾರನಿಗೆ ತಿಳಿಸಬೇಕಾಗ್ತದೆ. ಯಾವ ವ್ಯಕ್ತಿಯ ಆಸ್ತಿಯನ್ನು ಅನುಭವಿಸಬೇಕು, ಉಪಯೋಗಿಸಬೇಕು, ಆ ವ್ಯಕ್ತಿಗೆ ತಿಳಿಸಬೇಕಾಗ್ತದೆ. ಯಾಕಂದರೆ ಆ ನ್ಯೂನತೆ ಇಲ್ಲದೆ ತಿಳಿಸಿಕೊಟ್ಟಂತಂದರೆ ಸಹಜವಾಗಿ ಆ ವ್ಯಕ್ತಿಗೆ ತದನಂತರ ಗೊತ್ತಾಗಿ ಅವನು ಆ ಒಂದು ವಿವಾದ ಆಗುವ ಸಾಧ್ಯತೆ ಇರ್ತದೆ, ಮತ್ತು ಕೋರ್ಟಿಗೆ ಹೋಗುವ ಸಾಧ್ಯತೆ ಇರ್ತದೆ. ಸೊ ಇದು ಮೊದಲೇದಾಗಿ ಗುತ್ತಿಗೆದಾತ ಅವನ ಹೊಣೆಗಾರಿಕೆ ಏನಂದರೆ, ವಸ್ತು ದೋಷವನ್ನು ಗುತ್ತಿಗೆದಾರನಿಗೆ ತಿಳಿಸಬೇಕಾಗ್ತದೆ. ಅಕಸ್ಮಾತ್ ಅವನು ತಿಳಿಸದೆ ಹೋದರೆ ಆ ಕರಾರನ್ನು ರದ್ದು ಮಾಡ್ಬೋದು. ಎರಡನೇದಾಗಿ, ಈ ಗುತ್ತಿಗೆದಾರನಿಗೆ ಆಗುವಂಥ ಹಾನಿ ನಷ್ಟವನ್ನು ಈ ಗುತ್ತಿಗೆದಾತ ತುಂಬಿಕೊಡಬೇಕಾಗ್ತದೆ. ಇನ್ನು ಎರಡನೇದಾಗಿ, ಇಲ್ಲಿ ಒಪ್ಪಂದ ಆಗಿದೆ ಅಂದಮೇಲೆ ಕಡ್ಡಾಯವಾಗಿ ಅದನ್ನು ಆಸ್ತಿಯನ್ನು ಅನುಭವಿಸಲಿಕ್ಕೆ ಒಪ್ಪಂದ ಆಗಿದೆ ಅಂದಮೇಲೆ ಅದನ್ನು ಸ್ವಾಧೀನ ಕೊಡುವಂಥ ಹೊಣೆಗಾರಿಕೆ ಯಾವ ರೀತಿ ಅದನ್ನು ಸರಿಯಾಗಿ ಅದನ್ನು ಅವನಿಗೆ ವಹಿಸಬೇಕು, ಒಪ್ಪಿಸಿಕೊಡಬೇಕು, ಆ ಥರ ಗುತ್ತಿಗೆದಾರನಿಗೆ, ಗುತ್ತಿಗೆದಾತನು ಕೊಡಬೇಕು, ಅದರ ಬಗ್ಗೆ ಅವನು ಬದ್ಧನಾಗಿರ್ತಾನೆ. ಕಾನೂನಿನಲ್ಲಿ ಅವನಿಗೆ ಹೊಣೆಗಾರಿಕೆ ಇರ್ತದೆ ಅಂತ ಹೇಳ್ತದೆ. ಈಗಾಗಲೇ ಹೇಳಿದಂತೆ ಅದು ವ್ಯಕ್ತವಾದಂಥ ಒಂದು ಗುತ್ತಿಗೆ ಕರಾರಾಗಿರ್ಬೋದು, ಅವ್ಯಕ್ತವಾಗಿರುವಂಥ ಗುತ್ತಿಗೆ ಕರಾರಾಗಿರ್ಬೋದು. ಸೊ ಇಂಥ ಸಂದರ್ಭದಲ್ಲಿ ಇಲ್ಲಿ ಏನಾಗ್ತದೆ ಅಂದರೆ, ಅಕಸ್ಮಾತ್ ಒಬ್ಬ ವ್ಯಕ್ತಿ ಯಾವುದೇ ಒಪ್ಪಂದ ಇಲ್ಲ, ಗುತ್ತಿಗೆ ಒಪ್ಪಂದ ಇಲ್ಲ, ಆದರೆ ಅವನು ಬಾಡಿಗೆಯನ್ನು ಕೊಡ್ತಾನೆ ಅಥವಾ ಕೊಡ್ತಾ ಹೋಗ್ತಾನೆ, ಅದನ್ನು ಆಸ್ತಿ ಮಾಲೀಕ ತೆಗೆದುಕೊಳ್ತಾ ಹೋಗ್ತಾನೆ, ಮತ್ತು ಆಸ್ತಿ ಮಾಲೀಕ ಹೇಳಿದಂಥ ಒಂದು ನಿಯಮಾವಳಿ ಅಥವಾ ನಿಬಂಧನೆಗಳನ್ನು ಏನು ಹೇಳ್ತಾನೆ, ಆ ಕಂಡೀಷನ್ಸ್ ಏನೇನು ಹಾಕ್ತಾನೆ ಅವನ್ನೆಲ್ಲ ಅವನು ಪಾಲಿಸ್ತಾನೆ, ಯಾರೋ ಗುತ್ತಿಗೆ ಪಡೆದಂಥ ವ್ಯಕ್ತಿ. ಸೊ ಅಂಥ ಸಂದರ್ಭದಲ್ಲಿ ಇದು ಕಡ್ಡಾಯವಾಗಿ ಅಲ್ಲಿ ಗುತ್ತಿಗೆ ಒಪ್ಪಂದನೂ ಇಲ್ಲ ಅಥವಾ ಯಾವುದೇ ಒಂದು ಕಾಗದ ಪತ್ರನೂ ಇಲ್ಲ, ಆದರೂ ಸಹಿತ ಅಲ್ಲಿ ಕಾನೂನಿನ ದೃಷ್ಟಿಯಲ್ಲಿ ಅಲ್ಲಿ ಒಂದು ಕರಾರು, ಗುತ್ತಿಗೆ ಕರಾರು ಅದೇ ಅಂತೇಳಿ ಕಾನೂನು ಪರಿಗಣಿಸ್ತದೆ. ಯಾಕಂದರೆ ಅಲ್ಲಿ ಒಪ್ಪಂದಗಳಿಗೆ ಲಿಖಿತವಾದ ಒಪ್ಪಂದನೇ ಇರಬೇಕಂತ ಕಾಯ್ದೆ ಇಲ್ಲ. ಕರಾರು ಅಧಿನಿಯಮದಲ್ಲಿ ಸಹಿತ ಇದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ, ಅದು ವ್ಯಕ್ತವಾಗಿರ್ಬೋದು ಅಥವಾ ಅವ್ಯಕ್ತವಾಗಿರ್ಬೋದು, ಆದರೆ ಪಕ್ಷಕಾರರ ಒಂದು ನಡಾವಳಿಕೆ ಮೇರೆಗೆ ಅವರ ಒಂದು ಯಾವ ರೀತಿ ಅವರು ಒಪ್ಪಂದ ಮಾಡಿಕೊಂಡಿದ್ದಾರೆ, ಯಾವ ರೀತಿ ಅವರ ಹಕ್ಕು ಬಾಧ್ಯತೆಗಳಿದೆ ಅನ್ನೋದು ಕಾನೂನು ಗಮನಿಸಬಹುದು ಅನ್ನೋದನ್ನು, ನ್ಯಾಯಾಲಯ ಗಮನಿಸಬಹುದು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೇವೆ. ಸೊ ಇಂಥ ಸಂದರ್ಭದಲ್ಲಿ ಅಕಸ್ಮಾತ್ ಈ ಬಾಡಿಗೆಯನ್ನು ಕೊಡ್ತಾ ಹೋಗಿದ್ದಾನೆ ಮತ್ತು ಅವನು ಹೇಳಿದಂಥ ಒಪ್ಪಂದಗಳನ್ನು, ನಿಬಂಧನೆಗಳನ್ನು ಸಹಿತ ಅವನು ಬಾಡಿಗೆದಾರ ಅಥವಾ ಏನು ಗುತ್ತಿಗೆದಾರ ನಿಭಾಯಿಸಿದರೆ, ಅಂಥ ಸಂದರ್ಭದಲ್ಲಿ ಅವನು ಗುತ್ತಿಗೆ ಒಪ್ಪಂದ ಮಾಡಿಕೊಂಡಿದ್ದಾನೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಮತ್ತು ಅವನು ಆ ಗುತ್ತಿಗೆ ಆಸ್ತಿಯನ್ನು ಯಾವುದೇ ಅಡಚಣೆ ಇಲ್ಲದೆ ಅವನು ಹಿಡಿದಿಟ್ಟುಕೊಳ್ಬೋದು, ಅದನ್ನು ಉಪಯೋಗಿಸ್ಬೋದು ಅನ್ನೋದನ್ನು ಇದು ಕಾಯ್ದೆ ಹೇಳ್ತದೆ. ಅಷ್ಟೇ ಅಲ್ಲ, ಗುತ್ತಿಗೆದಾರನು ಆ ಆಸ್ತಿಯನ್ನು ಬಳಸುವಂಥ ಹಕ್ಕು ಪಡೆದ ಮೇಲೆ ಅವನ ಪರವಾಗಿ ಪ್ರತಿಯೊಬ್ಬರು ಯಾರು ವ್ಯಕ್ತಿ ಅದನ್ನು ತೆಗೆದುಕೊಳ್ತಾರೆ ಅಂದರೆ ಬಾಡಿಗೆದಾರನ ಪರವಾಗಿ ಯಾರು ವ್ಯಕ್ತಿ ಅದನ್ನು ಉಪಯೋಗಿಸ್ತಾರೆ ಅವರು ಸಹಿತ ಈ ಹಕ್ಕನ್ನು ಉಪಯೋಗಿಸ್ಬೋದು ಅಂತೇಳಿ ಹೇಳಿದೆ. ಗುತ್ತಿಗೆದಾರನ ಹಕ್ಕುಗಳು ಮತ್ತು ಹೊಣೆಗಾರಿಕೆಗಳು, ಇಲ್ಲಿ ಗುತ್ತಿಗೆದಾರನ ಹಕ್ಕುಗಳ ಹೊಣೆಗಾರಿಕೆಗಳು ಯಾವ ಥರ ಅದಾವೆ ಅನ್ನೋದನ್ನು ಅದೇ ರೀತಿಯಲ್ಲಿ ಹೇಳ್ತಾರೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಒಂದು ಅಂಗಡಿ ಮುಂಗಟ್ಟನ್ನು ಪಡೆದಿದ್ದಾನೆ, ಬಾಡಿಗೆ ಪಡೆದಿದ್ದಾನೆ, ಅದರೊಳಗೆ ಮತ್ತೆ ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ಅಂಗಡಿ ಮುಂಗಟ್ಟು ಖಾಲಿ ಇದೆ, ಅದು ಅದನ್ನು ಬಾಡಿಗೆಯಲ್ಲಿ ಕೊಟ್ಟೇ ಇಲ್ಲ, ಆದರೆ ತದನಂತರ ಅವನು ಅದನ್ನು ಉಪಯೋಗಿಸೋಕೆ ಆರಂಭಿಸಿ ಅದಕ್ಕೂ ಸಹಿತ ಅವನು ಬಾಡಿಗೆಯನ್ನು ಕೊಡೋಕ್ಕೆ ಆರಂಭಿಸಿದರೆ ಅಲ್ಲಿ ಈ ಹೆಚ್ಚುವರಿ ಆಸ್ತಿಯ ಪ್ರವೇಶವನ್ನು ಮಾಡಿದಂತಾಗ್ತದೆ. ಅಲ್ಲಿ ಅಂಥ ಸಂದರ್ಭದಲ್ಲಿ ಅವನು ಬೇರೆ ಯಾವುದೇ ರೀತಿಯಲ್ಲಿ ನಿರ್ಬಂಧನೆಗಳಿಲ್ಲ ಅಂತಂತಂದಾಗ ಸಾಮಾನ್ಯವಾಗಿ ನ್ಯಾಯಾಲಯ ಏನು ಗಮನಿಸಬೇಕಂತಂದರೆ, ಆ ಎರಡನೇ ಬಾಡಿಗೆ ಅಂಗಡಿ ಸಹಿತ ಈ ಗುತ್ತಿಗೆಯಲ್ಲಿ ಒಳಗೊಂಡಿದೆ ಅಂಥೇಳಿ ಪರಿಗಣಿಸಬೇಕಾಗುತ್ತೆ. ಇದಕ್ಕೆ ಅನ್ವಯಿಸುವ ಒಂದು ಏನು ನಿಬಂಧನೆಗಳಿರ್ತವೆ, ಅದೇ ನಿಬಂಧನೆಗಳು ಆ ಆಸ್ತಿಗೂ ಸಹಿತ ಅನ್ವಯಿಕವಾಗುವುದು ಅಂತೇಳಿ ತಿಳ್ಕೊಳ್ಬೇಕಾಗ್ತದೆ. ಇದು ನ್ಯಾಯಾಲಯದಲ್ಲಿ ನಡೆಯುವಂಥ ವಾದ ವಿವಾದ ಸಂದರ್ಭದಲ್ಲಿ ಈ ಪ್ರಿಜಂಪ್ಷನ್ ಅನ್ನೋದು ಬರ್ತದೆ, ಪೂರ್ವಕಲ್ಪನೆ ಅಥವಾ ಊಹೆ ಮಾಡಿಕೊಳ್ಬೋದು ಅಥವಾ ಪೂರ್ವಭಾವನೆಯನ್ನು ನ್ಯಾಯಾಲಯ ಹೊಂದಬಹುದು ಅನ್ನೋದನ್ನು ಇಲ್ಲಿ ನಾವು ತಿಳ್ಕೊಳ್ಬೇಕಾಗ್ತದೆ. ಇನ್ನು ಎರಡನೇದಾಗಿ, ಗುತ್ತಿಗೆದಾರನ ಹಕ್ಕು ಹೊಣೆಗಾರಿಕೆ ಸಂದರ್ಭದಲ್ಲಿ ಏನು ಹೇಳ್ತಾರೆ ಕಾನೂನು ಅಂದರೆ, ಯಾವುದೇ ಒಂದು ಗುತ್ತಿಗೆ ಪಡೆದಂಥ ಆಸ್ತಿ ಅಕಸ್ಮಾತ್ ಬೆಂಕಿ, ಬಿರುಗಾಳಿ ಅಥವಾ ಪ್ರವಾಹ
ಅಥವಾ ಇನ್ಯಾವುದೇ ಒಂದು ಯುದ್ಧದ ಕಾಲದಲ್ಲಿ ಸೇನೆಯ ಒಂದು ಶಕ್ತಿಯ ಮುಂದೆ ಅಥವಾ ಜನಸಮೂಹದ ಒಂದು ಯಾವುದೇ ಜನರ ಗೊಂದಲ ದೊಂಬಿಯಾಯಿತು ಗದ್ದಲಾಯಿತು ಅಂಥ ಒಂದು ಶಕ್ತಿಗಳ ಹಿಂಸಾಚಾರದಿಂದ ಅಥವಾ ಆಸ್ತಿ ಯಾವುದೇ ಒಂದು ವಸ್ತುಶಃ ಭಾಗವು ಸಂಪೂರ್ಣವಾಗಿ ನಾಶವಾಗಿದ್ದರೆ ಸೊ ಇವೆಲ್ಲ ಕಾರಣದಿಂದಾಗಿ ಆಸ್ತಿಯ ಒಂದು ಯಾವುದೇ ವಸ್ತುಶಃ ಭಾಗವು ಸಂಪೂರ್ಣ ನಾಶವಾಗಿದ್ದರೆ ಅಥವಾ ಅದನ್ನು ಯಾವ ಉದ್ದೇಶಕ್ಕಾಗಿ ಅದನ್ನು ಪಡೆದಿದ್ದಾರೆ ಅದನ್ನು ಉಪಯೋಗಿಸಕ್ಕೆ ಬರದಂತೆ ಅದು ಅನರ್ಹಗೊಂಡಿದ್ದರೆ ಅದು ಗಣನೀಯವಾಗಿ ಅಥವಾ ಶಾಶ್ವತವಾಗಿ ಅನರ್ಹಗೊಂಡಿದ್ದರೆ ಅಂಥ ಸಂದರ್ಭದಲ್ಲಿ ಯಾರಿಗೆ ಮೊದಲು ಹಕ್ಕದ ಅಂತಂದರೆ ಗುತ್ತಿಗೆ ಪಡೆದಂಥ ವ್ಯಕ್ತಿಗೆ ಹಕ್ಕದ ಏನು ಈ ಗುತ್ತಿಗೆ ಕರಾರನ್ನು ಕೊನೆಗೊಳಿಸುವಂಥದ್ದು ಯಾಕಂತಂದರೆ ಆಸ್ತಿ ಯಾವ ರೀತಿಯಲ್ಲಿ ಅವನು ಪಡೆದಿದ್ದನು ಆ ರೀತಿಯಲ್ಲಿ ಈಗ ಉಳಿದಿಲ್ಲ ಈ ಒಂದು ಕಾರಣಗಳಿಂದಾಗಿ ಸೊ ಅಂಥ ಸಂದರ್ಭದಲ್ಲಿ ಆಸ್ತಿಯನ್ನು ಇಟ್ಟುಕೊಳ್ಬೋದು ಅಥವಾ ಅವನು ಬಿಡಬಹುದು ಅದಕ್ಕಾಗಿ ಆ ಒಂದು ಗುತ್ತಿಗೆದಾರನ ಒಂದು ಆಯ್ಕೆಯಲ್ಲಿ ಅವನ ಮರ್ಜಿಯಲ್ಲಿ ಆ ಗುತ್ತಿಗೆ ಕರಾರನ್ನು ಅದನ್ನು ಕೊನೆಗೊಳಿಸ್ಬೋದು ಅನ್ನೋದನ್ನು ಇಲ್ಲಿ ಗುತ್ತಿಗೆದಾರನ ಹಕ್ಕು ಅಂತೇಳಿ ಕಾನೂನು ಹೇಳ್ತದೆ ಇನ್ನು ಗುತ್ತಿಗೆದಾರರ ತಪ್ಪಾದ ಕೃತ್ಯ ಅಥವಾ ಲೋಪದಿಂದ ಹಾನಿಯುಂಟಾಗಿದ್ದರೆ ಸ್ವತಃ ಗುತ್ತಿಗೆದಾರನೇ ಅದಕ್ಕೆ ಕಾರಣ ಆಗಿದ್ದರೆ ಒಂದು ಆಸ್ತಿಯನ್ನು ಹಾಳು ಮಾಡೋಕ್ಕೆ ಗುತ್ತಿಗೆ ಕೊಟ್ಟಂಥ ಆಸ್ತಿಯನ್ನು ಅದಕ್ಕೆ ವಸ್ತುಶಃ ಭಾಗ ನಾಶ ಆಗಿದ್ದರೆ ಅಂಥ ಸಂದರ್ಭದಲ್ಲಿ ಈ ಒಂದು ಲಾಭವನ್ನು ಪಡೆಯೋಕ್ಕೆ ಹಕ್ಕಿಲ್ಲ ತಾನೇ ನಾಶ ಹಾಳು ಮಾಡಿ ತಾನೇ ಅದನ್ನು ಅದಕ್ಕೆ ಡ್ಯಾಮೇಜ್ ಮಾಡಿ ಅದನ್ನು ತಾನೇ ಒಂದು ಕರಾರನ್ನು ಕೊನೆಗೊಳಿಸ್ತೀನಿ ಅಂತೇಳಿ ಹೇಳಕ್ಕೆ ಬರೋದಿಲ್ಲ ಯಾಕಂತಂದರೆ ಅಲ್ಲಿ ಇಂಥ ಸಂದರ್ಭದಲ್ಲಿ ಈ ಹಕ್ಕು ಯಾರಿಗೆ ಸಿಗ್ತದೆ ಅಂತಂದರೆ ಗುತ್ತಿಗೆ ಕೊಟ್ಟಂಥ ವ್ಯಕ್ತಿಗೆ ಸಿಗ್ತದೆ ಸೊ ಅವನು ಈ ಗುತ್ತಿಗೆದಾರನು ಮಾಡಿದಂಥ ತಪ್ಪಿಗೆ ಆ ಕರಾರನ್ನು ಕೊನೆಗೊಳಿಸ್ಬೋದು ಅಥವಾ ಅದನ್ನೇ ಮುಂದುವರಿಸ್ಕೊಂಡು ಹೋಗ್ಬೋದು ಸೊ ಈ ಆಯ್ಕೆ ಸಹಜವಾಗಿ ಗುತ್ತಿಗೆದಾತನ ಮೇಲೆ ಇರ್ತದೆ ಅಂತ ಹೇಳ್ಬೋದು ಇನ್ನು ಇಲ್ಲಿ ಆಸ್ತಿಗೆ ಬೇಕಾದಂಥ ರಿಪೇರಿ ಏನಾದರೂ ಬೇಕಾದರೆ ಯಾಕಂದರೆ ಒಂದು ಬಾಡಿಗೆ ಮನೆ ಬಾಡಿಗೆ ಕೊಟ್ಟಿರ್ತಾರೆ ಅಂಥ ಸಂದರ್ಭದಲ್ಲಿ ಅದನ್ನು ಕಾಲಕಾಲಕ್ಕೆ ರಿಪೇರಿ ಮಾಡಬೇಕಾಗ್ತದೆ ಅದನ್ನು ನೋಡ್ಕೊಂಡು ಹೋಗಬೇಕಾಗ್ತದೆ ಸರಿಯಾಗಿ ಮೇಂಟೈನ್ ಮಾಡಬೇಕಾಗ್ತದೆ ಇಂಥ ಸಂದರ್ಭದಲ್ಲಿ ಯಾವ ಕರಾರಿನಲ್ಲಿ ಏನು ಬರೆದಿರ್ತಾರೆ ಅದು ಬಹಳ ಮುಖ್ಯ ಅನ್ನೋದನ್ನು ನಾವು ಗಮನಿಸಬೇಕು ಕರಾರಿನಲ್ಲಿ ರಿಪೇರಿಯನ್ನು ಬಾಡಿಗೆದಾರನ ಮಾಡಬೇಕಂತ ಬರೆದಿದ್ದರೆ ಅಥವಾ ಮಾಲೀಕ ಮಾಡಬೇಕಂತ ಬರೆದಿದ್ದರೆ ಅಥವಾ ಇಬ್ಬರು ಕೂಡ್ಕೊಂಡು ಮಾಡಬೇಕಂತ ಬರೆದಿದ್ದರೆ ಯಾವ ಥರ ಒಪ್ಪಂದದಲ್ಲಿ ಬರ್ತಿರ್ತಾರೆ ಅದೇ ಥರ ಹೋಗ್ತದೆ ಆದರೆ ಅಕಸ್ಮಾತ್ ಏನೂ ಬರೆದಿಲ್ಲ ರಿಪೇರಿ ಕುರಿತಾಗಿ ಯಾರೂ ಬರೆದಿಲ್ಲ ಅಂತಂದರೆ ಸಹಜವಾಗಿ ಇಲ್ಲಿ ಆಸ್ತಿಯನ್ನು ಒಂದು ಯಥಾಸ್ಥಿತಿಯಲ್ಲಿ ಒಂದು ಸುವ್ಯವಸ್ಥೆ ರೀತಿಯಲ್ಲಿ ಮಾಲೀಕನೇ ಅದನ್ನು ಇಟ್ಕೊಂಡು ಹೋಗ್ಬೇಕನ್ನೋ ಒಂದು ಅರ್ಥ ಕಾನೂನು ಹೇಳ್ತದೆ ಯಾಕಂದರೆ ಯಾವ ರೀತಿಯಲ್ಲಿ ಅದನ್ನು ಒದಗಿಸ್ತಾನೆ ಅವನಿಗೆ ಬಾಡಿಗೆದಾರನಿಗೆ ಅಥವಾ ಗುತ್ತಿಗೆದಾರನಿಗೆ ಅದೇ ರೀತಿಯಲ್ಲಿ ಅದನ್ನು ಇಟ್ಕೊಂಡು ಹೋಗಬೇಕಾಗ್ತದೆ ಸೊ ಆದರೆ ಇಲ್ಲಿ ಗುತ್ತಿಗೆದಾರ ತಾನು ಪಡೆದಂಥ ಆಸ್ತಿಯನ್ನು ತನ್ನ ಒಂದು ಬಳಕೆ ಕಾರಣದಿಂದಾಗಿ ಅದು ರಿಪೇರಿ ಬರ್ತಾ ಇದ್ದರೆ ಸಹಜವಾಗಿ ಗುತ್ತಿಗೆದಾರನೇ ಅದನ್ನು ರಿಪೇರಿ ಮಾಡಬೇಕು ಸೊ ಅದು ತಮಗೆ ಗೊತ್ತಿದ್ದಂಥ ವಿಷಯ ಸೊ ಯಾವುದೇ ಒಂದು ಬಾಡಿಗೆ ಪಡೆದ ಮೇಲೆ ಆ ಮನೆಯೊಳಗೆ ಅದರೊಳಗಿರುವಂಥ ಏನು ಸಲಕರಣೆಗಳಿರ್ತವೆ ವಸ್ತುಗಳಿರ್ತವೆ ಅವನ್ನೆಲ್ಲ ಸರಿಯಾಗಿ ನೋಡ್ಕೊಂಡು ಹೋಗಬೇಕಾಗ್ತದೆ ಅವನು ಭಾಳಷ್ಟು ಸರಿಯಾಗಿ ಅದನ್ನು ಬಳಸದೆ ಹೋದರೆ ಅಥವಾ ಅದನ್ನು ದುರ್ಬಳಕೆ ಮಾಡಿದರೆ ಅಥವಾ ಹಾನಿ ಮಾಡಿದರೆ ಸಹಜವಾಗಿ ಬಾಡಿಗೆ ಪಡೆದಂಥ ವ್ಯಕ್ತಿನೇ ಅದನ್ನು ಸರಿ ಮಾಡಿಕೊಡ್ಬೇಕಾಗ್ತದೆ ಆದರೆ ಇಲ್ಲಿ ಕಾನೂನು ಹೇಳೋದಂತಂದ್ರೆ ಏನು ಸಾಮಾನ್ಯವಾಗಿ ಯಾವ ರೀತಿ ಅದನ್ನು ಗುತ್ತಿಗೆಯನ್ನು ಕೊಟ್ಟಿದ್ದಾನೆ ಆಸ್ತಿಯನ್ನು ಆ ಆಸ್ತಿಯನ್ನು ಅದೇ ರೀತಿಯಲ್ಲಿ ಇಟ್ಕೊಂಡು ಹೋಗಬೇಕಾಗಿದ್ದು ಮಾಲೀಕನ ಹೊಣೆಗಾರಿಕೆ ಅಂದರೆ ಗುತ್ತಿಗೆ ಕೊಟ್ಟಂಥ ವ್ಯಕ್ತಿಯ ಹೊಣೆಗಾರಿಕೆ ಅದಕ್ಕೆ ಗುತ್ತಿಗೆದಾರನು ಯಾವುದೇ ಒಂದು ಹಾನಿ ಮಾಡಿಲ್ಲ ಆದರೆ ಸಹಜವಾಗಿ ಅದು ರಿಪೇರಿ ಬರ್ತಾ ಇದ್ದರೆ ಅದನ್ನು ಮಾತ್ರ ಕಡ್ಡಾಯವಾಗಿ ಮಾಲೀಕ ಅಥವಾ ಗುತ್ತಿಗೆದಾತ ಮಾಡಬೇಕು ಕೊಡಬೇಕು ಮತ್ತು ಅಂಥ ಖರ್ಚನ್ನು ಏನು ಅಕಸ್ಮಾತ್ ಅವನು ಕೊಡಲೇ ಹೋದರೆ ಈ ಗುತ್ತಿಗೆದಾರ ತಾನೇ ಅದನ್ನು ರಿಪೇರಿ ಮಾಡಿ ಮತ್ತು ಅಂಥ ದುರಸ್ತಿಗಳ ವೆಚ್ಚವನ್ನು ಬಾಡಿಗೆಯಿಂದ ಕಡಿತಗೊಳಿಸ್ಬೋದು ಅಂದರೆ ತಾ ಕೊಡುವ ಬಾಡಿಗೆಯಲ್ಲಿ ಅದನ್ನು ಕಡಿತಗೊಳಿಸಿ ಅದನ್ನು ಸರಿ ಮಾಡಿಕೊಳ್ಬೋದು ಅಥವಾ ಈ ಗುತ್ತಿಗೆ ಕೊಟ್ಟಂಥ ವ್ಯಕ್ತಿಯಿಂದ ಅದನ್ನು ವಸೂಲಿ ಕೂಡ ಮಾಡ್ಬೋದು ಅಂತೇಳಿ ಕಾನೂನು ಹೇಳ್ತದೆ ಸೊ ಇನ್ನು ಇದೇ ರೀತಿ ಮುಂದುವರೆದು ಏನು ಹೇಳ್ತದೆ ಅಂತಂದರೆ ಬೇರೆ ಈ ರಿಪೇರಿ ಹೊರತಾಗಿ ಬೇರೆ ಯಾವುದೇ ರೀತಿಯ ಒಂದು ಹಣವನ್ನು ಕೊಡುವಂಥದ್ದಿದ್ದರೆ ಗುತ್ತಿಗೆದಾತನು ಈ ಒಂದು ಗುತ್ತಿಗೆ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಉದಾಹರಣೆಗೆ ಸರ್ಕಾರದ ಒಂದು ಟ್ಯಾಕ್ಸ್ ತುಂಬಿಲ್ಲ ಅಥವಾ ಬೇರೆ ಒಂದು ನಳದ ಬಿಲ್ಲನ್ನು ಅಕಸ್ಮಾತ್ ಈ ಗುತ್ತಿಗೆದಾತನೇ ತುಂಬಬೇಕಂತ ಕರಾರಿನಲ್ಲಿದ್ದರೆ ಅಥವಾ ಯಾವುದೇ ಒಂದು ಸರ್ಕಾರಿ ಸಾಲವನ್ನು ತುಂಬೋದಿದ್ದರೆ ಸೊ ಈ ಥರ ಒಂದು ಅಥವಾ ಬ್ಯಾಂಕ್ ಸಾಲ ತುಂಬೋದಿದ್ದರೆ ಇಂಥ ಏನು ಸಮಸ್ಯೆಗಳು ಆ ಆಸ್ತಿಗೆ ಕೊರತಾಗಿದ್ದರೆ ಅಂಥ ಸಂದರ್ಭದಲ್ಲಿ ಅಕಸ್ಮಾತ್ ಗುತ್ತಿಗೆದಾರನೇ ತಾನೇ ಅದನ್ನು ತುಂಬುತ್ತೇನೆ ಅಂತ ಬಯಸಿದರೆ ಅಲ್ಲಿ ತಾನೇ ತುಂಬಿ ಅದನ್ನು ಸಹಿತ ಅವನು ಬಾಡಿಗೆಯಿಂದ ಅದನ್ನು ಕಡಿತಗೊಳಿಸಿಕೊಂಡು ಹೋಗ್ಬೋದು ಅಥವಾ ಗುತ್ತಿಗೆದಾತನಿಂದ ಅದನ್ನು ವಸೂಲಿ ಕೂಡ ಮಾಡಬಹುದು ಅಂತೇಳಿ ಕಾನೂನು ಹೇಳ್ತದೆ ಮತ್ತು ಅಕಸ್ಮಾತ್ ಗುತ್ತಿಗೆ ಅವಧಿಯ ನಂತರ ಗುತ್ತಿಗೆದಾರನು
ಗುತ್ತಿಗೆ ಆಸ್ತಿಯಲ್ಲಿ ಸ್ವಾಧೀನದಲ್ಲಿದ್ದರೆ ಯಾವುದೇ ಸಮಯದಲ್ಲಿ, ಅಂದರೆ ನಂತರ ಅಲ್ಲ, ಅಂದರೆ ಆ ಒಂದು ಸ್ವಾಧೀನದಲ್ಲಿರುವಂಥ ಅವಧಿಯಲ್ಲಿ ಮಾತ್ರ, ಅಂದರೆ ಅವಧಿ ಮುಗಿದಿದೆ, ಗುತ್ತಿಗೆ ಅವಧಿ ಮುಗಿದಿದೆ, ಆದರೂ ಅವನು ಕಬ್ಜೆಯಲ್ಲಿದ್ದಾನೆ, ಇಂಥ ಸಂದರ್ಭದಲ್ಲಿ, ಅಂದರೆ ಕಬ್ಜೆಯನ್ನು ಬಿಟ್ಟು ಹೋಗೋಕ್ಕಿಂತ ಮೊದಲೇ ಇಲ್ಲಿ ಏನು ಮಾಡಬಹುದಂತಂದರೆ, ಗುತ್ತಿಗೆದಾರನು ಲಗತ್ತಿಸಿರುವ ಎಲ್ಲ ವಸ್ತುಗಳನ್ನು ತೆಗೆದುಹಾಕಬಹುದು. ಅಂದರೆ ತಾನೇನಾದರೂ ಅಲ್ಲಿ ಆಸ್ತಿಗೆ ಅದಕ್ಕೆ ಏನಾದರೂ ತನ್ನ ಒಂದು ವಸ್ತುಗಳನ್ನು ಅಲ್ಲಿ ಅಳವಡಿಸಿದ್ದಂದರೆ, ಒಂದು ಮೆಷಿನ್ನ ಹಾಕಿದ್ದಂತಂದರೆ, ಅಥವಾ ಒಂದು ಫರ್ನಿಚರ್ಸ್ಗಳನ್ನು ಹಾಕಿರ್ಬೋದು, ಅಥವಾ ಶೆಲ್ಫ್ಗಳನ್ನು ಅಳವಡಿಸಿರ್ಬೋದು, ಅವನು ತನ್ನ ವಸ್ತುಗಳನ್ನು ತಾನು ತೆಗೆದುಕೊಂಡು ಹೋಗುವುದು ಅನ್ನೋದನ್ನು ಇಲ್ಲಿ ಹೇಳ್ತದೆ. ಆದರೆ ಒಟ್ಟಾರೆಯಾಗಿ ಅವನು ಎಲ್ಲವನ್ನು ತನ್ನ ವಸ್ತುಗಳನ್ನು ತಾನು ತೆಗೆದುಕೊಂಡು ಹೋದ ಮೇಲೆ ಸಹಿತ ಅಲ್ಲಿ ಗುತ್ತಿಗೆ ಏನು ಪಡೆದಂಥ ಆಸ್ತಿ ಇರ್ತದೆ, ಆ ಆಸ್ತಿಯನ್ನು ತಾನು ಯಾವ ರೀತಿಯಲ್ಲಿ ಪಡೆದಿರ್ತಾನೆ ಅದೇ ರೀತಿಯಲ್ಲಿ ಮಾಡಿಕೊಡಬೇಕು ಅನ್ನೋದು ಸಹಜವಾಗಿ ಎಲ್ಲ ಒಂದು ಗುತ್ತಿಗೆ ಕರಾರಿನಲ್ಲಿ ನಮ್ಮದಾಗೇ ಇರ್ತದೆ. ಸೊ ಅದನ್ನು ಇದು ಕಾನೂನು ಹೇಳ್ತದೆ ಅದೇ ರೀತಿಯಲ್ಲಿ, ಅಂದರೆ ಅದೇ ರೀತಿಯಲ್ಲಿ ಯಥಾಸ್ಥಿತಿಯಲ್ಲಿ ಅದನ್ನು ಬಿಟ್ಟು ಕೊಡಬೇಕು ಅನ್ನೋದನ್ನು. ಇನ್ನು ಗುತ್ತಿಗೆಗಳು ಕೊನೆಗೊಳ್ಳೋಕ್ಕೆ ಕೇವಲ ಕಾಲಾವಧಿ ನಮ್ಮದಿದ್ದರೆ ಆ ಕಾಲಾವಧಿ ಮುಗಿದ ಮೇಲೆ ಕೊನೆಬಿಡಕ್ಕಂತಿಲ್ಲ, ಬೇರೆ ಹಲವಾರು ಕಾರಣದಿಂದನೂ ಸಹಿತ ಅಲ್ಲಿ ಗುತ್ತಿಗೆ ಕರಾರುಗಳು ಕೊನೆಗೊಳ್ಳಬಹುದು. ಸೊ ಅಂಥ ಸಂದರ್ಭದಲ್ಲಿ ಈ ಗುತ್ತಿಗೆ ಕೊನೆಗೊಂಡಾಗ ಈ ಅಲ್ಲಿ ಅಕಸ್ಮಾತ್ ಅವನು ಗುತ್ತಿಗೆದಾರ ಅಲ್ಲಿ ಒಂದು ಬೆಳೆಗಳನ್ನು ಬೆಳೆದಿದ್ದ, ಅಥವಾ ಏನಾದರೂ ಒಂದು ಅದರ ಅಭಿವೃದ್ಧಿ ಮಾಡಿದ್ದ, ಅಂಥ ಸಂದರ್ಭದಲ್ಲಿ ತಾನು ಬೆಳೆಸಿದಂಥ ಬೆಳೆಗಳನ್ನು ಪಡೆಯಲಿಕ್ಕೆ ಅಥವಾ ತನ್ನ ವಸ್ತುಗಳನ್ನು ಸಂಗ್ರಹಿಸಲಿಕ್ಕೆ ಅಲ್ಲಿ ಅವನಿಗೆ ಒಂದು ಮುಕ್ತ ಪ್ರವೇಶ ಮತ್ತು ಹೊರಗುವಿಕೆಗೆ ಅವನಿಗೆ ಹಕ್ಕು ಇರ್ತದೆ. ಯಾಕಂತಂದರೆ ತನ್ನ ವಸ್ತುಗಳನ್ನು ತಾನು ಪಡಿಬೇಕು. ಸೊ ಅದಕ್ಕಾಗಿ ಅವನು ಅಲ್ಲಿ ಆಸ್ತಿಗೆ ಹೋಗಿ ಮತ್ತು ಹೊರಳಿ ಬರಬೇಕು. ಸೊ ಆ ಒಂದು ಹಕ್ಕು ಅವನಿಗಿದೆ ಅಂತೇಳಿ ಹೇಳ್ತದೆ. ಇನ್ನು ಗುತ್ತಿಗೆದಾರನು ಆಸ್ತಿಯಲ್ಲಿ ಸಂಪೂರ್ಣ ಅಥವಾ ಅವನ ಆಸಕ್ತಿಯ ಯಾವುದೇ ಭಾಗವನ್ನು ಸಂಪೂರ್ಣವಾಗಿ ಅಥವಾ ಅಡಮಾನದ ಮೂಲಕ ಅಥವಾ ಉಪಗುತ್ತಿಗೆ ಮೂಲಕ ವರ್ಗಾಯಿಸಬಹುದು ಅಂತ ಹೇಳ್ತದೆ. ನೋಡಿ, ನಾವು ಸಾಮಾನ್ಯವಾಗಿ ನೋಡಿರ್ತೀವಿ ಒಬ್ಬ ಬಾಡಿಗೆ ಒಪ್ಪಂದ ಕರಾರದಲ್ಲಿ ಇದನ್ನು ಉಪ ಬಾಡಿಗೆ ಕೊಡಬಾರ್ದು ಅಂತೇಳಿ ಕಡ್ಡಾಯವಾಗಿ ಬರೆದಿರ್ತಾರೆ. ಸೊ ಈ ಕಡ್ಡಾಯವಾಗಿ ಬರೆದಿದ್ದರೆ ಮಾತ್ರ ಅದು ನಿಯಮ ಅನ್ವಯಿಸ್ತದೆ. ಅಕಸ್ಮಾತ್ ಯಾವುದೇ ಒಪ್ಪಂದ ಪಕ್ಷಗಾರ ನಡುವೆ ಇಲ್ಲ ಅಂತಂದಾಗ ಕಾನೂನು ಹೇಳೋದ ಮುಖ್ಯ ಆಗ್ತದೆ. ಸೊ ಇಲ್ಲಿ ಏನು ಹೇಳ್ತದೆ ಅಂದರೆ, ಈ ಗುತ್ತಿಗೆ ಪಡೆದಂಥ ವ್ಯಕ್ತಿ ಅದನ್ನು ಆ ಗುತ್ತಿಗೆ ಒಂದು ಸತ್ತಿಗೆ ಸಂಬಂಧಿಸಿದಂತೆ ಯಾವುದೇ ಭಾಗವನ್ನು ಅಥವಾ ಸಂಪೂರ್ಣವಾಗಿ ಅಥವಾ ಅದನ್ನು ಅಡಮಾನದ ಮೂಲಕ ಅಥವಾ ಉಪಗುತ್ತಿಗೆ ಮೂಲಕ ಸಹಿತ ಅವನು ವರ್ಗಾಯಿಸಬಹುದು ಅಂತೇಳಿ, ಮತ್ತು ಅಂಥ ಈ ವ್ಯಕ್ತಿಗೆ ವರ್ಗಾಯಿಸಿ ಮೇಲೆ, ಮೂರನೇ ವ್ಯಕ್ತಿ ವರ್ಗಾಯಿಸಿ ಮೇಲೆ ಆ ಮೂರನೇ ವ್ಯಕ್ತಿಯು ಸಹಿತ ಅದನ್ನು ವರ್ಗಾಯಿಸಬಹುದು ಅಂತೇಳಿ ಹೇಳ್ತದೆ. ಸಾಮಾನ್ಯವಾಗಿ ಅಂದರೆ ವರ್ಗಾವಣೆ ಒಂದು ಅವನ ಹಕ್ಕು ಅಂತ ಹೇಳ್ತದೆ. ಯಾವ ವ್ಯಕ್ತಿ ಪಡೆದಿರ್ತಾನೆ ಅದನ್ನು ತನ್ನ ಒಂದು ಯಾವ ಹಕ್ಕು ಇರ್ತೈತೆ ಆ ಹಕ್ಕನ್ನು ಮುತ್ತದ್ದು ವ್ಯಕ್ತಿಗೆ, ಮೂರನೇ ವ್ಯಕ್ತಿಗೆ ವರ್ಗಾಯಿಸಬಹುದು ಅನ್ನೋದನ್ನು ಕಾನೂನು ಹೇಳ್ತದೆ. ಅಂದರೆ ಇಲ್ಲಿ ಅಂದರೆ ಮಾಲೀಕ ಹಕ್ಕನ್ನು ವರ್ಗಾಯಿಸಬಹುದೂ ಇಲ್ಲ, ಯಾಕಂದರೆ ಮಾಲೀಕ ಮಾಲೀಕನಾಗಿರ್ತಾನೆ. ಆಸ್ತಿಯ ಒಂದು ಹಕ್ಕುದಾರ ಏನದನ್ನೇ ಗುತ್ತಿಗೆದಾತ ಅವನು ಆ ಆಸ್ತಿಯ ಹಕ್ಕನ್ನು ಹೊಂದಿರ್ತಾನೆ. ಆದರೆ ಗುತ್ತಿಗೆದಾರ ಏನದು, ಗುತ್ತಿಗೆದಾರ ಪಡೆದಂಥ ಹಕ್ಕುಗಳಿರ್ತವೆ, ಆ ಹಕ್ಕನ್ನು ಮಾತ್ರ ಅವನು ಮತ್ತೊಬ್ಬ ವ್ಯಕ್ತಿಗೂ ವರ್ಗಾಯಿಸಬಹುದಂತೆ ಸಾಮಾನ್ಯ ನಿಯಮ ಹೇಳ್ತದೆ. ಆದರೆ ಇದು ಯಾವ ಸಂದರ್ಭದಲ್ಲಿ ಅಂದರೆ, ಇದಕ್ಕೆ ವ್ಯತಿರಿಕ್ತವಾದ ಯಾವುದೇ ಒಪ್ಪಂದ ಪಕ್ಷಗಾರ ನಡುವೆ ಇಲ್ಲದ ಸಂದರ್ಭದಲ್ಲಿ. ಅಕಸ್ಮಾತ್ ಬೇರೆ ಒಂದು ಒಪ್ಪಂದ, ಅಂದರೆ ಈಗ ಬೇರೆ ವ್ಯಕ್ತಿಗೆ ಮೂರನೇ ವ್ಯಕ್ತಿಗೆ ವರ್ಗಾಯಿಸಬಾರ್ದಂತ ಸ್ಪಷ್ಟವಾಗಿ ಅವರ ಕರಾರಿನಲ್ಲಿ ನಮೂದಿಸಿದ್ದಾಗ ಅಂಥ ಸಂದರ್ಭದಲ್ಲಿ ಸಹಜವಾಗಿ ಗುತ್ತಿಗೆದಾರರಿಗೆ ಯಾವುದೇ ವರ್ಗಾವಣೆ ಮಾಡುವಂಥ ಹಕ್ಕು ಇಲ್ಲ. ಅದನ್ನು ಇಲ್ಲಿ ಕೆಳಗಿನ ಪ್ರೊವಿಸೋದಲ್ಲಿ ಹೇಳ್ತಾರೆ. ವರ್ಗಾವಣೆ ಮಾಡಲಾಗದ ಹಕ್ಕನ್ನು ಅವನು ಪಡೆದಿದ್ದರೆ, ಅಂದರೆ ಕರಾರಿನಲ್ಲೇ ವರ್ಗಾವಣೆ ಮಾಡೋಕ್ಕೆ ಬರುವುದಿಲ್ಲ ಅಂತ ಬರೆದಿದ್ದರೆ ಕಡ್ಡಾಯವಾಗಿ ಅದನ್ನು ಮೂರನೇ ವ್ಯಕ್ತಿಗೆ ವರ್ಗಾಯಿಸೋಕ್ಕೆ ಬರುವುದಿಲ್ಲ. ಮತ್ತು ಎರಡನೇದಾಗಿ, ಅಕಸ್ಮಾತ್ ಒಂದು ಅದನ್ನು ಆಸ್ತಿಯನ್ನು ಉಪಯೋಗಿಸುವಂಥ ಎಸ್ಟೇಟ್ನ ಒಂದು ರೈತ ಅಥವಾ ಹಿಡುವಳಿದಾರ ಏನದನ್ನೇ ಅವನು ಏನಾದರೂ ತಪ್ಪು ಮಾಡಿದರೆ, ಅದಂದರೆ ಅದರ ತನಗೆ ಏನು ಬಾಡಿಗೆಯನ್ನು ಕೊಡಬೇಕಾಗಿದೆ ಅದನ್ನು ಕೊಟ್ಟಿರೋದಿಲ್ಲ, ಅಂಥ ತಪ್ಪುಗಾರ ವ್ಯಕ್ತಿ ಮೂರನೇ ವ್ಯಕ್ತಿಗೆ ವರ್ಗಾಯಿಸಿ ತಾನು ಲಾಭ ಮಾಡ್ಕೊಳ್ಳೋಕೆ ಅವಕಾಶ ಇಲ್ಲ. ಮತ್ತು ನ್ಯಾಯಾಲಯದಲ್ಲಿ ವಾರ್ಡ್ ಕೋರ್ಟ್ ಆಫ್ ವಾರ್ಡ್ಸ್ ಆ್ಯಕ್ಟ್ ಕೆಳಗೆ ಯಾರಾದರೂ ಒಂದು ಆಸ್ತಿಗೆ ಕುರಿತಾಗಿ ಎಸ್ಟೇಟ್ಗೆ ಕುರಿತಾಗಿ ಒಬ್ಬ ವ್ಯಕ್ತಿಯನ್ನು ಅಲ್ಲಿ ನೇಮಿಸಿದರೆ ಅಂಥ ವ್ಯಕ್ತಿ ಅವನಿಗೆ ಕೋರ್ಟಿನ ನಿರ್ದೇಶನ ಪ್ರಕಾರನೇ ನಡ್ಕೊಳ್ಬೇಕಾಗ್ತದೆ. ಸೊ ಅವನಿಗೆ ಇದು ವರ್ಗಾವಣೆ ಮಾಡೋಂಥ ಹಕ್ಕು ಇರುವುದಿಲ್ಲ. ಸೊ ಯಾವ ರೀತಿ ಒಂದು ಆಸ್ತಿಯನ್ನು ಬಾಡಿಗೆ ಕೊಡಬೇಕಾದ್ರೆ, ಗುತ್ತಿಗೆ ಕೊಡಬೇಕಾದ್ರೆ ಆಸ್ತಿಯ ಮಾಲೀಕ ಅದನ್ನು ಅದರೊಳಗಿರುವಂಥ ಲೋಪದೋಷಗಳನ್ನು ತಿಳಿಸ್ಬೇಕಂತ ಹೇಳಿದನಲ್ಲ ಮೊದಲಿಗೆ, ಅದೇ ರೀತಿ ಇಲ್ಲಿ ಅಕಸ್ಮಾತ್ ಆಸ್ತಿ ಲೋಪದೋಷಗಳೇ ಇಲ್ಲ, ಆದರೆ ಅದು ಹೆಚ್ಚಿಗೆ ಅದು ವರ್ಧಿಸುವಂಥ ಅವಕಾಶ ಅದಕ್ಕಿದ್ದರೆ, ಆಸ್ತಿಗೆ ಹೆಚ್ಚಿನ ಒಂದು ಲಾಭ ಆಗುವಂಥ ಸಾಧ್ಯತೆ ಇದ್ದರೆ ಅದನ್ನು ಬಾಡಿಗೆದಾರ ಅಥವಾ ಗುತ್ತಿಗೆದಾರ ತಿಳಿಸಬೇಕಾಗ್ತದೆ ಮಾಲೀಕನಿಗೆ. ಅಂದರೆ ಉದಾಹರಣೆಗೆ, ಮಾಲೀಕ ಬೇರೆ ಒಂದು ಊರಲ್ಲಿ ದೇಶದಲ್ಲಿ ಇದ್ದರೆ ಅವನಿಗೆ ಆಸ್ತಿಯ ಮೌಲ್ಯ ಎಷ್ಟು ಅನ್ನೋದು ಗೊತ್ತಿಲ್ಲ, ಅದರ ಬಾಡಿಗೆ ಬೆಲೆ ಎಷ್ಟು ಅನ್ನೋದು ಗೊತ್ತಿಲ್ಲ,
ಹಾಗೆ ಅವನು ಕೊಡ್ತಾ ಇದ್ದಾನೆ ಇಂಥ ಸಂದರ್ಭದಲ್ಲಿ. ಆದರೆ ಈ ಬಾಡಿಗೆ ತೆಗೆದುಕೊಳ್ಳುವಂಥ ಗುತ್ತಿಗೆ ತೆಗೆದುಕೊಳ್ಳುವಂಥ ವ್ಯಕ್ತಿಗೆ ಅದರ ಸಂಪೂರ್ಣ ಮಾಹಿತಿ ಇದ್ದು ಅಂಥ ಸಂದರ್ಭದಲ್ಲಿ ಅಂಥ ಒಂದು ಹಿತಾಸಕ್ತಿಯ ಮೌಲ್ಯ ಹೆಚ್ಚುವಂಥದ್ದಿದ್ದರೆ ಆ ಸತ್ಯವನ್ನು ಬಹಿರಂಗಪಡಿಸಲು ಗುತ್ತಿಗೆದಾರನು ಬದ್ಧನಾಗಿರ್ತಾನೆ. ಅಂದರೆ ನೋಡಿ, ನಿಮ್ಮ ಆಸ್ತಿ ಇದು ಹೆಚ್ಚಿನ ಬೆಳೆಯದಾಗಿದೆ, ಇದಕ್ಕೆ ಬಾಡಿಗೆ ಹೆಚ್ಚಿಗೆ ಬರ್ತದೆ, ಮತ್ತು ಇದನ್ನು ನೀವು ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀರಿ, ಇದು ಅದಕ್ಕಾಗಿ ನೀವು ಹೆಚ್ಚಿನ ಬೆಲೆಯನ್ನು ನಿರ್ಧರಿಸಿರಿ ಅಂತೇಳಿ ಹೇಳಬೇಕಂತ ಕಾನೂನು ಹೇಳ್ತಾ ಇದೆ. ಆದರೆ ವಾಸ್ತವಿಕವಾಗಿ ಯಾರು ಆ ಥರ ಆಸ್ತಿಯನ್ನು ತೆಗೆದುಕೊಳ್ಳುವಂಥ ವ್ಯಕ್ತಿ ಆ ದಡ್ತನ ಮಾಡೋಕ್ಕೆ ಹೋಗೋದಿಲ್ಲ. ವ್ಯವಹಾರಿಕ ದೃಷ್ಟಿಯಲ್ಲಿ ಏನು ಮಾಡ್ತಾರೆ ಅಂತಂದರೆ, ಅವನಿಗೆ ಗೊತ್ತಿಲ್ಲ, ಮಾಲಕನಿಗೆ ಗೊತ್ತಿಲ್ಲದ್ರೆ ಮೊದಲೇ ಅವನಿಗೆ ಸಹಿ ತೊಗೊಂಡು ಮೊದಲೇ ಕರಾರು ಮಾಡೋಕ್ಕೆ ನೋಡ್ತಾರೆ. ಆದರೆ ಇಲ್ಲಿ ಉದ್ದೇಶ ಏನು ಹೇಳುತ್ತೆ ಅಂತಂದರೆ, ಈ ಅಕಸ್ಮಾತ್ ಈ ಥರ ವ್ಯವಹಾರ ಮಾಡಿದರೂ ಸಹಿತ ಅವ ನಂತರ ಮಾಲೀಕನಿಗೆ ಗೊತ್ತಾಗಿ ಆ ಸ್ವತ್ತಿನ ಒಂದು ಒಡೆಯನಿಗೆ ಗೊತ್ತಾದಮೇಲೆ ಅವನು ನ್ಯಾಯಾಲಯಕ್ಕೆ ಹೋಗಿ ನನಗೆ ಈ ಥರ ಅನ್ಯಾಯ ಆಗಿದೆ, ಮೋಸ ಆಗಿದೆ ಅಂತೇಳಿ ಅವನು ತಿಳಿಸಿಕೊಡ್ಬೋದು ನ್ಯಾಯಾಲಯಕ್ಕೆ. ಆ ಒಂದು ಆಧಾರದ ಮೇಲೆ ಆ ಬಾಡಿಗೆ ಕರಾರನ್ನು ರದ್ದುಗೊಳಿಸುವಂಥ ಅವಕಾಶ ಅವನಿಗಿರ್ತದೆ. ಸೊ ನನ್ನ ಆಸ್ತಿಯ ಮೌಲ್ಯ ಹೆಚ್ಚಿದೆ, ಆದರೆ ನನಗೆ ಗೊತ್ತಿಲ್ಲದೆ ಕೊಟ್ಟಿದ್ದೀನಿ, ಅಥವಾ ಆ ವ್ಯಕ್ತಿಗೆ ಗೊತ್ತಿತ್ತು ಆದರೆ ನನಗೆ ತಿಳಿಸಿಲ್ಲ ಅಂತ ಈ ಒಂದು ಕಾರಣದಿಂದಾಗಿ ಸಹಿತ ಅವನು ನ್ಯಾಯಾಲಯಕ್ಕೆ ಹೋಗುವಂಥ ಅವಕಾಶ ಅವನಿಗೆ ಸಿಗುತ್ತದೆ ಅನ್ನೋದನ್ನು ಇಲ್ಲಿ ನಾವು ತಿಳ್ಕೊಳ್ಬೇಕು. ಇನ್ನು ಗುತ್ತಿಗೆದಾರನು ಗುತ್ತಿಗೆದಾತನಿಗೆ ಕಂತು ಅಥವಾ ಬಾಡಿಗೆಯನ್ನು ಸಂದಾಯ ಮಾಡುವಲ್ಲಿ ಬದ್ಧನಾಗಿರ್ತಾನೆ. ಸೊ ಕಡ್ಡಾಯವಾಗಿ ಅವನು ಏನದೇ ಒಂದು ಹೊಣೆಗಾರಿಕೆ ಏನಪ್ಪ ಅಂತಂತಂದರೆ, ಅವನು ಆಸ್ತಿಯನ್ನು ಪಡೆದಿರ್ತಾನೆ, ಉಪಯೋಗಿಸಕ್ಕಂದಮೇಲೆ ಬಾಡಿಗೆಯನ್ನು ಅದು ಕಂತು ಏನಿರ್ತೈತೆ ಆ ಪ್ರಕಾರ ಅವನು ತುಂಬಲೇಬೇಕು. ಸೊ ಅಲ್ಲಿ ತುಂಬದೆ ಹೋದರೆ ಅದು ಅವನು ತಪ್ಪುಗಾರನಾಗ್ತಾನೆ. ಸಹಜವಾಗಿ ಆಸ್ತಿ ಕರಾರಿನಲ್ಲಿ ನಮೂದಿಸಿದಂತೆ ಅಥವಾ ಕರಾರಿನಲ್ಲಿ ನಮೂದಿಸಿದ ಇದ್ದರೂ ಸಹಿತ ನ್ಯಾಯಾಲಯದ ಮೂಲಕ ಆ ಕರಾರನ್ನು ರದ್ದುಗೊಳಿಸಿ ಅಲ್ಲಿ ಆಸ್ತಿ ಮಾಲೀಕ ಆಸ್ತಿಯನ್ನು ಕಬ್ಜೆ ತೆಗೆದುಕೊಳ್ಬೋದು. ಬಾಡಿಗೆಯನ್ನು ತೆಗೆದುಕೊಂಡ ಮೇಲೆ ಅಥವಾ ಗುತ್ತಿಗೆ ತೆಗೆದುಕೊಂಡ ಮೇಲೆ ಆ ಆಸ್ತಿಯನ್ನು ತಾನು ಅದೇ ಯಾವ ರೀತಿಯಲ್ಲಿ ತೆಗೆದುಕೊಂಡಿರ್ತಾನೆ ಅದೇ ಸ್ಥಿತಿಯಲ್ಲಿ ಅದನ್ನು ಉಪಯೋಗ ಮಾಡಬೇಕು, ಮತ್ತು ಅದೇ ಸ್ಥಿತಿಯಲ್ಲಿ ಅದನ್ನು ಮರಳಿ ಕೊಡಬೇಕು. ಆದರೆ ಅದಕ್ಕೆ ಸಮಂಜಸವಾದಂಥ ಅಂದರೆ ಸಹಜವಾಗಿ ಒದಗುವಂಥ ಸವಕಳಿಗಳಿದ್ದರೆ, ಅಂದರೆ ಉದಾಹರಣೆಗೆ ಒಂದು ಮನೆಯನ್ನು ಬಾಡಿಗೆ ತೆಗೆದುಕೊಳ್ತಾನೆ, ಅದು 10 ವರ್ಷ ಆದಮೇಲೆ ಅದು ಆ ಮೂಲ ಸ್ಥಿತಿಯಲ್ಲಿ ಅದು ಉಳಿದೇ ಇರ್ಬೋದು, ಇವನು ಯಾವುದೇ ಅದಕ್ಕೆ ಹಾನಿ ಮಾಡಿಲ್ಲ, ಸರಿಯಾಗಿ ಅದನ್ನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾನೆ, ಆದರೆ ಅದು ಕಟ್ಟಡದ ಸಾಮರ್ಥ್ಯ ಏನಿದೆ ಅದು ಸಹಜವಾಗಿ ಕಡಿಮೆ ಆಗ್ತಾ ಹೋಗ್ತದೆ, ಅದಕ್ಕೆ ಅವನು ಏನು ಮಾಡೋಕ್ಕೆ ಸಾಧ್ಯ. ಮತ್ತು ಯಾವುದೇ ಒಂದು ಎದುರಿಸಲಾಗದ ಶಕ್ತಿ, ಈಗಾಗಲೇ ಬೆಂಕಿ ಬಿರುಗಾಳಿ ಏನು ಹೇಳಿದೆ, ಮಳೆ ಗಾಳಿಗಳಿಂದ ಏನೋ ನೈಸರ್ಗಿಕ ವಿಪತ್ತುಗಳಿಂದ ಅಥವಾ ಯಾರೇ ವ್ಯಕ್ತಿಗಳಿಂದ ಸೈನ್ಯದಿಂದ ಏನಾದರೂ ಹಾನಿಯಾದರೆ ಅಂಥ ಸಂದರ್ಭದಲ್ಲಿ ಅದನ್ನು ಇವನು ಹೊಣೆಗಾರನಾಗೋದಿಲ್ಲ, ಅದಕ್ಕೆ ಅದು ಆ್ಯಕ್ಟ್ ಆಫ್ ಗಾಡ್ ಅಂತ ಹೇಳ್ತೀವಿ. ಸೊ ಅದು ದೇವರ ಒಂದು ಕ್ರಿಯೆ ಅಂತ ಹೇಳಿದ್ದಾರೆ. ಸೊ ಅಂಥ ಸಂದರ್ಭದಲ್ಲಿ ಅದಕ್ಕೆ ಇವನು ಬಾಡಿಗೆದಾರ ಅಥವಾ ಯಾರೂ ಹೊಣೆಗಾರರಾಗುವುದಿಲ್ಲ. ಇದೊಂದೇ ಅಲ್ಲ, ಯಾವುದೇ ಒಂದು ಕರಾರಿನಲ್ಲಿ ಸಹಿತ ಅದು ಆ್ಯಕ್ಟ್ ಆಫ್ ಗಾಡ್ ಇದ್ದರೆ ಅದು ಸಹಜವಾಗಿ ಪಕ್ಷಕಾರರ ಮೇಲೆ ಅದು ಹೊಣೆಗಾರಿಕೆಯನ್ನು ಹೇರುವುದಿಲ್ಲ ಅನ್ನೋದನ್ನು ತಾವು ಗಮನಿಸ್ಬೋದು. ಯಾವ ಆಸ್ತಿ ಮಾಲೀಕರಿರ್ತಾನೆ ಗುತ್ತಿಗೆದಾತ, ಅವನು ಸಹಜವಾಗಿ ತನ್ನ ಆಸ್ತಿಯನ್ನು ಪರಿಶೀಲಿಸುವಂಥ ಹಕ್ಕು ಹೊಂದಿರ್ತಾನೆ. ಯಾಕಂತಂದರೆ ಇವ ಗುತ್ತಿಗೆ ಪಡೆದಂಥ ವ್ಯಕ್ತಿ ಸರಿಯಾಗಿ ಅದನ್ನು ನೋಡ್ಕೊಳ್ತಾ ಇದ್ದಾನೆ ಇಲ್ಲೋ, ಅದನ್ನು ಬಳಸ್ತಾ ಇದ್ದಾನೆ ಇಲ್ಲೋ ನೋಡಬೇಕಂತ ಅನ್ನೋದು ಹಕ್ಕಿರ್ತದೆ. ಸೊ ಅವನು ಅಥವಾ ಅವನ ಪ್ರತಿನಿಧಿ ಯಾರೇ ಇದ್ದರೂ ಅವರು ಬಂದು ಅದನ್ನು ನೋಡುವಂಥ ಹಕ್ಕು. ಅದಕ್ಕಾಗಿ ಇವನು ಗುತ್ತಿಗೆದಾರ, ಅದನ್ನು ಅವರಿಗೆ ಅವಕಾಶ ಮಾಡಿಕೊಡಬೇಕಾಗ್ತದೆ. ಮತ್ತು ಅವರು ಅಲ್ಲಿ ಏನಾದರೂ ಲೋಪದೋಷ ಕಂಡುಬಂದರೆ, ಸಮಸ್ಯೆ ಕಂಡುಬಂದರೆ ಅವರು ಇದನ್ನು ನೀನು ಇಲ್ಲಿ ಇದನ್ನು ಸರಿ ಮಾಡ್ಕೊ ಅಂಥೇಳಿ ಅವರು ಅದನ್ನು ಗುತ್ತಿಗೆದಾರನಿಗೆ ತಿಳಿಸುವಂಥ ಹಕ್ಕು ಅವ್ರಿಗಿರ್ತದೆ. ನಿರ್ದೇಶನ ಕೊಡದಿದ್ದರೆ ನಿರ್ದೇಶನಗಳನ್ನು ಕೊಟ್ಟು ಸಹಿತ ಅವರು ಹೋಗ್ಬೋದು. ಅಕಸ್ಮಾತ್ ಗುತ್ತಿಗೆದಾರ ಅಥವಾ ಅವನ ಪರವಾಗಿ ಯಾರು ಆ ಆಸ್ತಿಯನ್ನು ಬಳಸ್ತಾ ಇದ್ದಾರೆ, ಅವರ ಒಂದು ಕೆಲಸ ಅಥವಾ ಲೋಪದಿಂದ ಏನಾದರೂ ಆ ಆಸ್ತಿಗೆ ದೋಷ ಉಂಟಾಗಿದ್ದರೆ, ಅದೇ ಹಾನಿ ಉಂಟಾಗಿದ್ದರೆ ಅಂಥ ಸಂದರ್ಭದಲ್ಲಿ ಅವರು ಏನು ಅದನ್ನು ಸರಿ ಮಾಡಿಕೊಳ್ಳುವಂಥೇಳಿ ಏನು ಒಂದು ಸೂಚನೆ ಕೊಟ್ಟಿರ್ತಾರೆ ಆಸ್ತಿ ಮಾಲೀಕ. ಅಂಥ ಸಂದರ್ಭದಲ್ಲಿ ಸಹಜವಾಗಿ 3 ತಿಂಗಳೊಳಗೆ ಅದನ್ನು ಸರಿಪಡಿಸ್ಬೇಕಂತೇಳಿ ಕಾನೂನು ಹೇಳ್ತದೆ. ಅಕಸ್ಮಾತ್ ಅವರು 1 ತಿಂಗಳೊಳಗೆ ಅದನ್ನು ಸರಿಪಡಿಸ್ಬೇಕಂತ ಕರಾರಿನೊಳಗೆ ಬರೆದಿದ್ದರೆ ಆ ಪ್ರಕಾರ ಹೋಗಬೇಕಾಗ್ತದೆ. ಸೊ ಕಾನೂನಿನೊಳಗೆ ಏನು ಹೇಳ್ತಾರೆ ಅಂದರೆ, ಸಹಜವಾಗಿ ಅಂಥ ಸಂದರ್ಭದಲ್ಲಿ ಗುತ್ತಿಗೆದಾರನಿಗೆ ಇರುವಂಥ ಅವಕಾಶ 3 ತಿಂಗಳೊಳಗೆ ಅವನು ಸರಿ ಮಾಡಬೇಕಂತ ಹೇಳ್ತದೆ. ಆಸ್ತಿಯನ್ನು ತೆಗೆದುಕೊಂಡಿದ್ದಾನೆ ಗುತ್ತಿಗೆ ಮೇಲೆ, ಅದನ್ನು ಬಳಸ್ತಾ ಇದ್ದಾನೆ. ಅಂಥ ಸಂದರ್ಭದಲ್ಲಿ ಆಸ್ತಿಯ ಕುರಿತಾಗಿ ಏನಾದರೂ ನ್ಯಾಯಾಲಯದಲ್ಲಿ ಪ್ರಕರಣಗಳುಂಟಾದರೆ, ಆ ಆಸ್ತಿ ಕುರಿತಾಗಿ ದಾವೆಗಳು ಅಲ್ಲಿ ಆರಂಭ ಆದರೆ ಅಂಥ ಸಂದರ್ಭದಲ್ಲಿ ಮೂಲ ಮಾಲೀಕನಿಗೆ ಗುತ್ತಿಗೆದಾತನಿಗೆ ಗೊತ್ತೇ ಇರುವುದಿಲ್ಲ, ಯಾಕಂದರೆ ಅದು ಅವನು ಬೇರೆ ಕಡೆ ವಾಸಿಸ್ತಿರ್ತಾನೆ. ಅಂಥ ಸಂದರ್ಭದಲ್ಲಿ ಅದನ್ನು ಈ ಥರ ನಿಮ್ಮ ಆಸ್ತಿಯ ಮೇಲೆ ಈ ಥರ ಒಂದು ದಾವೆ ನಡೀತಾ ಇದೆ, ದಾವೆ ದಾಖಲಾಗಿದೆ ಅಥವಾ ನೋಟಿಸ್ ಬಂದಿದೆ ಅಂಥೇಳಿ ಅದನ್ನು ಕಡ್ಡಾಯವಾಗಿ ಮಾಲೀಕನಿಗೆ ಅಥವಾ ಗುತ್ತಿಗೆದಾತನಿಗೆ ತಿಳಿಸ್ಬೇಕಾಗ್ತದೆ. ಯಾರು ಗುತ್ತಿಗೆದಾರ, ಅವನ ಹೊಣೆಗಾರಿಕೆ ಅದು. ಮತ್ತು ಅದೇ ರೀತಿ ಅಕಸ್ಮಾತ್ ಆಸ್ತಿಯನ್ನು ಬಳಸ್ತಾ ಇರುವಾಗ ಅಲ್ಲಿ ಬೇರೆ ವ್ಯಕ್ತಿ ಬಂದು ಅತಿಕ್ರಮಣ ಮಾಡಿದರೆ ಇವನು ಸುಮ್ಮನೆ ಕೂತ್ಕೊಳ್ಬಾರ್ದು. ಇವನು ಕಡ್ಡಾಯವಾಗಿ ಈ ಥರ ನಿಮ್ಮ ಆಸ್ತಿಗೆ ಈ ಥರ ಒಬ್ಬ ಬೇರೆ ವ್ಯಕ್ತಿ ಬಂದು ಅತಿಕ್ರಮಣ ಮಾಡಿದಾನಂತೆ
ಆದಷ್ಟು ಬೇಗನೆ ತಿಳಿಸಬೇಕಾಗ್ತದೆ. ಯಾಕಂದರೆ ಆಸ್ತಿ ಮಾಲೀಕ ಅವನ ಆಸ್ತಿ ಹಕ್ಕನ್ನು ಕೈಕೊಳ್ಬೇಕಾಗ್ತದೆ. ಸೊ ಈ ವ್ಯಕ್ತಿ ತಿಳಿಸಲಿಲ್ಲ ಅಂತಂದರೆ ಅವನಿಗೆ ಗೊತ್ತೇ ಆಗೋದಿಲ್ಲ. ಸೊ ಈ ಕಾರಣದಿಂದಾಗಿ ಮತ್ತು ಯಾವುದೇ ರೀತಿ ಒಂದು ಮೂರನೇ ವ್ಯಕ್ತಿಯ ಹಸ್ತಕ್ಷೇಪ ಮಾಡಿದರೆ ಅಲ್ಲಿ ಜಾಗರೂಕತೆಯಿಂದ ಅದನ್ನು ಗುತ್ತಿಗೆದಾರನಿಗೆ ತಿಳಿಸಬೇಕಾಗ್ತದೆ. ಯಾವ ರೀತಿ ಗುತ್ತಿಗೆದಾರ ಅದನ್ನು ಆಸ್ತಿಯನ್ನು ಬಳಸಬೇಕಂತಂದರೆ ಅದು ಅಕಸ್ಮಾತ್ ತನ್ನ ಸ್ವಂತ ಆಸ್ತಿ ಇದ್ದರೆ ಯಾವ ಥರ ಬಳಸ್ತಿದ್ದ, ಕೇವಲ ತಾನು ಬಾಡಿಗೆದಾರ ಅನ್ನೋ ಕಾರಣಕ್ಕಾಗಿ ಅಥವಾ ಗುತ್ತಿಗೆದಾರ ಅನ್ನೋ ಕಾರಣಕ್ಕಾಗಿ ಅದನ್ನು ಮನಸ್ಸು ಹೆಚ್ಚಿ ಹೇಗೆ ಬೇಕಾದರೂ ಬಳಸಿ ಅದನ್ನು ಹಾನಿ ಮಾಡಿ ಅದನ್ನು ವಾಪಸ್ ಕೊಡೋದಲ್ಲ. ಸೊ ಹೀಗಾಗಿ ಕಾನೂನು ಹೇಳ್ತದೆ, ನಿನ್ನ ಸ್ವಂತ ಆಸ್ತಿ ಆಗಿದ್ದರೆ ಯಾವ ಥರ ಬಳಸ್ತಿದ್ದೆ ಆ ಥರ ಬಳಸ್ಬೇಕಂತೇಳಿ ಹೇಳ್ತದೆ. ಗುತ್ತಿಗೆ ಉದ್ದೇಶಕ್ಕೆ ಏನು ಪಡೆದಿರ್ತಾನೆ ಅದೇ ಉದ್ದೇಶಕ್ಕೆ ಅದನ್ನು ಬಳಸಬೇಕು. ಮನೆಯ ಬಾಡಿಗೆ ಅಂತ ಇಟ್ಟುಕೊಂಡು ಅದನ್ನು ಅಂಗಡಿಯಾಗಿ ಉಪಯೋಗ ಮಾಡೋದಾಗಲಿ ಅಥವಾ ಕೃಷಿ ಕೆಲಸಕ್ಕಂತ ಜಮೀನು ತೆಗೆದುಕೊಂಡು ಅಲ್ಲಿ ಒಂದು ಗೋಡೌನ್ ಹಾಕೋದಾಗಲಿ ಇಂಡಸ್ಟ್ರಿ ಹಾಕೋದಾಗಲಿ ಈ ಥರ ಮಾಡೋದು ಅಲ್ಲಿ ಅವಕಾಶ ಇಲ್ಲ. ಸೊ ಉದ್ದೇಶ ಯಾವುದು ಉದ್ದೇಶಕ್ಕೆ ತೆಗೆದುಕೊಂಡಿರ್ತಾರೆ ಅದೇ ಉದ್ದೇಶಕ್ಕೆ ಅದನ್ನು ಬಳಸಬೇಕು ಅಂತೇಳಿ ಕಾನೂನು ಹೇಳ್ತದೆ. ಅದರ ಜೊತೆಗೆ ಗುತ್ತಿಗೆ ಸಂಬಂಧಿಸಿದಂತೆ ಏನು ಅಲ್ಲಿ ಅದಕ್ಕೆ ಲಗತ್ತಿಸಿರ್ತಾರೆ, ಅಟ್ಯಾಚ್ ಮಾಡಿರ್ತಾರೆ, ಆ ವಸ್ತುಗಳನ್ನು ಸಹಿತ ಸರಿಯಾಗಿ ಕರ್ಕೊಂಡು ಹೋಗಬೇಕಾಗ್ತದೆ. ಭೂಮಿ ಕೃಷಿ ಭೂಮಿ ಇದ್ದರೆ ಅಲ್ಲಿ ಮರಗಳನ್ನು ಬೆಳೆಸಿದರೆ ಆ ಮರಗಳನ್ನು ಕೆಡವಿ ಅಥವಾ ಅವನು ಮಾರಾಟ ಮಾಡೋದು ಈ ಥರ ಮಾಡೋದಾಗಲಿ ಅಥವಾ ಅವನು ಈ ಮತ್ತೆ ಅದು ಒಂದು ಕೊಟ್ಟಂಥ ಆಸ್ತಿ ಜೊತೆಗೆ ಒಂದು ಅದರ ಜೊತೆಗೆ ಕಟ್ಟಡ ಇದ್ದರೆ ಅದನ್ನ ಇವನು ಅವ್ನಿಗೆ ಹೇಳದೆ ಕೇಳದೆ ಕೆಡುವುದಾಗಲಿ ಹಾನಿ ಮಾಡೋದಾಗಲಿ ಅಥವಾ ಅಕಸ್ಮಾತ್ ಅದು ಒಂದು ಒಂದು ಅಲ್ಲಿ ಒಂದು ಗಣಿ ಪ್ರದೇಶ ಆಗಿದ್ದರೆ ಅಲ್ಲಿ ಗಣಿಗೆ ಒಂದು ಅನುಮತಿ ಇನ್ನೂ ಪಡೆದಿಲ್ಲ ಅಥವಾ ಯಾವುದೇ ಒಂದು ಅಲ್ಲಿ ಅವಕಾಶ ಆ ಮಾಲಕ ಕೊಟ್ಟಿಲ್ಲ ಅಂಥ ಸಂದರ್ಭದಲ್ಲಿ ಇವನು ಅದನ್ನು ಅವನಿಗೆ ಹೇಳದೆ ಕೇಳದೆ ಅಲ್ಲಿ ಕ್ವಾರಿ ಕೆಲಸ ಮಾಡೋದಾಗಲಿ ಈ ಥರ ಅದನ್ನು ಅಂಥ ಒಂದು ಹಾನಿ ಮಾಡಿದರೆ ಸಹಜವಾಗಿ ಅಲ್ಲಿ ಮಾಲೀಕನಿಗೆ ಆ ನಷ್ಟವನ್ನು ತುಂಬಿಕೊಡಬೇಕಾಗ್ತದೆ. ಅದೇ ರೀತಿ ಇದು ಯುದ್ಧ ಕಟ್ಟಡಗಳನ್ನು ಹಾನಿ ಮಾಡಬಾರ್ದು ಅಂತ ಹೇಳೋ ಜೊತೆಗೆ ತಾನು ಯಾವುದೇ ಒಂದು ಕಟ್ಟಡವನ್ನು ಗುತ್ತಿಗೆದಾರನ ಅನುಮತಿ ಇಲ್ಲದೆ ಗುತ್ತಿಗೆದಾರ ಮಾಡೋಕ್ಕೆ ಸಾಧ್ಯ, ಅಲ್ಲಿ ಕಟ್ಟಕ್ಕೆ ಸಾಧ್ಯ. ಸೊ ಇಲ್ಲಿ ಯಾವುದೇ ಒಂದು ಬದಲಾವಣೆ ಆಸ್ತಿಯಲ್ಲಿ ಮಾಡಬೇಕಾದ್ರೂ ಸಹಿತ ಗುತ್ತಿಗೆದಾತನ ಅನುಮತಿಯನ್ನು ಪಡೆದುಕೊಂಡು ಮಾಡಬೇಕು. ಮತ್ತು ಅದೇ ರೀತಿ ಗುತ್ತಿಗೆ ಅವಧಿ ಮುಗಿದ ನಂತರ ಗುತ್ತಿಗೆದಾರನು ಗುತ್ತಿಗೆದಾತನಿಗೆ ಆ ಒಂದು ಆಸ್ತಿಯನ್ನು ಸ್ಥಿತಿ ಅದನ್ನು ಮರಳಿ ಕೊಡುವಂಥ ಹೊಣೆಗಾರಿಕೆ ಅವನಿಗಿದೆ. ಇನ್ನು ಗುತ್ತಿಗೆಗಳು ಯಾವ ರೀತಿ ಕೊನೆಗೊಳ್ತಾವೆ ಅನ್ನೋದನ್ನು ಹೇಳಬೇಕಂತಂದರೆ, ಒಂದು ನಿರ್ದಿಷ್ಟ ಅವಧಿಯನ್ನು ಅವರು ಕರಾರಿನಲ್ಲಿ ನಮೂದಿಸಿದ್ದಾಗ ಸಹಜವಾಗಿ ಆ ಅವಧಿ ಮುಗಿದ ನಂತರ ಅದು ಗುತ್ತಿಗೆ ಕೊನೆಗೊಳ್ತದೆ. ಎರಡನೇ ಸಾಧ್ಯತೆ ಏನೆಂದರೆ, ನಿರ್ದಿಷ್ಟ ಒಂದು ಘಟನೆಗಳನ್ನು ಅವರು ನಮೂದಿಸಿರ್ತಾರೆ, ಆ ಘಟನೆಗಳು ಸಂಭವಿಸಿದರೆ ಅದು ಗುತ್ತಿಗೆ ಕೊನೆಗೊಳ್ಳಬೇಕು ಅಂತ ಹೇಳಿರ್ತಾರೆ. ಉದಾಹರಣೆಗೆ, ಗುತ್ತಿಗೆ ಕೊಟ್ಟಂಥ ವ್ಯಕ್ತಿ, ನನ್ನ ತಂದೆ ಇರುವವರೆಗೆ ನೀನು ಅದನ್ನು ಉಪಯೋಗಿಸು, ನನ್ನ ತಂದೆ ಮರಣ ನಂತರ ನನಗೆ ವಾಪಸ್ ಕೊಡು ಅಂತ ಹೇಳಿರ್ಬೋದು. ಅಂತ ಘಟನೆಗಳ ಆಧಾರದ ಮೇಲೆ ಆ ಒಂದು ಕರಾರು ನಿಂತಿದ್ದರೆ, ಆ ಘಟನೆಗಳು ಸಂಭವಿಸಿದರೆ ಅಲ್ಲಿ ಆ ಕರಾರು ಕೊನೆಗೊಳ್ತದಂತೆ ಬರೆದಿದ್ದರೆ, ಸಹಜವಾಗಿ ಆ ಘಟನೆಗಳು ಸಂಭವಿಸಿದರೆ ಆ ಕರಾರು ಕೊನೆಗೊಳ್ತದೆ, ಗುತ್ತಿಗೆ ಕೊನೆಗೊಳ್ತದೆ. ಅಕಸ್ಮಾತ್ ಒಂದು ಘಟನೆ ಸಂಭವಿಸುವವರೆಗೆ ಈ ಗುತ್ತಿಗೆ ಕೊಟ್ಟಂಥ ವ್ಯಕ್ತಿ ಹಕ್ಕು ಅಲ್ಲಿ ಇರುವುದಾದರೆ, ಅಂದರೆ ಅವನ ಹಕ್ಕನೇ ಅಲ್ಲಿ ಹಿತಾಸಕ್ತಿ, ಗುತ್ತಿಗೆದಾತನ ಹಿತಾಸಕ್ತಿನೇ ಅಥವಾ ಆಸ್ತಿಯನ್ನು ಒಂದು ವರ್ಗಾವಣೆ ಮಾಡುವಂಥ ವಿಲೇವಾರಿ ಮಾಡುವಂಥ ಹಕ್ಕು ಅವನಿಗೆ ಶಾಶ್ವತವಾಗಿಲ್ಲ, ಅದು ಒಂದು ಘಟನೆಯ ಮೇಲೆ ನಿರ್ಧರಿತವಾಗಿದ್ದರೆ, ಅಂಥ ಸಂದರ್ಭದಲ್ಲಿ ಅಕಸ್ಮಾತ್ ಆ ಘಟನೆ ಸಂಭವಿಸಿದರೆ ಅವನ ಹಕ್ಕು ಕೊನೆಗೊಳ್ತಾ ಇದ್ದರೆ, ಅವನ ಹಿತಾಸಕ್ತಿ ಕೊನೆಗೊಳ್ತಾ ಇದ್ದರೆ, ಸಹಜವಾಗಿ ಅವ ತನಗೆ ಹಕ್ಕಿಲ್ಲದ ಮೇಲೆ ಅದನ್ನು ಬಾಡಿಗೆದಾರನಿಗೆ ಅಥವಾ ಗುತ್ತಿಗೆದಾರನಿಗೆ ಕೊಡೋಕೆ ಅವನಿಗೆ ಹಕ್ಕೇ ಇರುವುದಿಲ್ಲ. ಸೊ ಹೀಗಾಗಿ ಅಲ್ಲಿ ಸಹಿತ ಆ ಗುತ್ತಿಗೆ ಕರಾರು ಕೊನೆಗೊಳ್ತದೆ. ಘಟನೆ ಸಂಭವಿಸುವ ಮೂಲಕ ಗುತ್ತಿಗೆದಾತನ ಹಿತಾಸಕ್ತಿ ಕೊನೆಗೊಳ್ತದೆ, ಆ ಮೂಲಕ ಗುತ್ತಿಗೆದಾರನ ಹಿತಾಸಕ್ತಿನೂ ಗುತ್ತಿಗೆ ಮೂಲಕ ಆದಂಥ ಹಿತಾಸಕ್ತಿನೂ ಕೊನೆಗೊಳ್ತದೆ, ಸಹಜವಾಗಿ ಗುತ್ತಿಗೆ ಕೊನೆಗೊಳ್ತದೆ. ಇನ್ನು ಇಡೀ ಆಸ್ತಿಯಲ್ಲಿ ಗುತ್ತಿಗೆದಾತ ಮತ್ತು ಗುತ್ತಿಗೆದಾರನ ಹಿತಾಸಕ್ತಿಗಳು ಒಂದೇ ಸಮಯದಲ್ಲಿ ಒಬ್ಬ ವ್ಯಕ್ತಿಗೆ ಒಂದೇ ಹಕ್ಕಿನಲ್ಲಿ ನಿಂತುಕೊಂಡರೆ, ಅಂದರೆ ಏನು, ಒಬ್ಬ ಎನ್ನು ಗುತ್ತಿಗೆದಾರ, ಬಿಯನ್ನು ಗುತ್ತಿಗೆದಾತ, ಈ ಥರ ಇಬ್ಬ ವ್ಯಕ್ತಿಗಳಿದ್ದಾಗ ಈ ಗುತ್ತಿಗೆದಾರನೇ ಆ ಆಸ್ತಿಯನ್ನು ಖರೀದಿ ಮಾಡಿಬಿಡ್ತಾನೆ. ಸೊ ಅಂಥ ಸಂದರ್ಭದಲ್ಲಿ ಅವನು ಗುತ್ತಿಗೆದಾರನಾಗಿ ಉಳಿದಿಲ್ಲ, ಅವನು ಗುತ್ತಿಗೆದಾತನಾಗಿ ಉಳಿದಿಲ್ಲ, ಯಾಕಂದರೆ ಅವನು ಆಸ್ತಿಯನ್ನೇ ಇವನಿಗೆ ಕೊಟ್ಟುಬಿಟ್ಟಿದ್ದಾನೆ. ಸೊ ಅಂಥ ಸಂದರ್ಭದಲ್ಲಿ ಈ ಬಾಡಿಗೆದಾರನೇ ಮಾಲೀಕನಾದ ಮೇಲೆ ಅಲ್ಲಿ ಬಾಡಿಗೆ ಕರಾರು ಅಥವಾ ಗುತ್ತಿಗೆ ಕರಾರು ಕೊನೆಗೊಳ್ಳುತ್ತದೆ. ವ್ಯಕ್ತ ಶರಣಾಗತಿಯ ಮೂಲಕ, ಅಂದರೆ ಏನು, ನಿರ್ದಿಷ್ಟವಾಗಿ ಅದನ್ನು ನಾನು ಸರೆಂಡರ್ ಮಾಡ್ತೀನಿ, ನನಗೆ ಈ ಬಾಡಿಗೆ ವ್ಯವಹಾರ ಬೇಡ, ನನಗೆ ಈ ಒಂದು ಕರಾರು ಇನ್ನು ಕೊನೆಗೊಳಿಸೋಣ ಅಂತೇಳಿ ಅದನ್ನು ಬಾಡಿಗೆದಾತನು ಮಾಡ್ಬೋದು ಅಥವಾ ಬಾಡಿಗೆದಾರನು ಮಾಡ್ಬೋದು, ಅದನ್ನು ಇಬ್ಬರು ಅದನ್ನು ಒಪ್ಪಂದದ ಮೂಲಕ ಸಹಿತ ಅದನ್ನು ಕೊನೆಗೊಳಿಸ್ಬೋದು. ಸೊ ಈ ಅವಧಿ 10 ವರ್ಷ ಆಗಿದ್ದರೂ ಸಹಿತ ಅವರು ಒಂದೇ ವರ್ಷ ಅಥವಾ 2 ವರ್ಷಕ್ಕೆ ಅಥವಾ ಅವರಿಗೆ ತಮಗೆ ಬೇಕಾದಾಗ ಅದನ್ನು ಇಬ್ಬರು ಒಪ್ಪಂದದ ಮೂಲಕ ಅದನ್ನು ಕೊನೆಗೊಳಿಸ್ಬೋದು. ಅದೇ ರೀತಿ ಅವ್ಯಕ್ತ ಶರಣಾಗತಿ ಮೂಲಕ, ಅಂದರೆ ಅಲ್ಲಿ ಯಾವುದೇ ಒಂದು ಒಪ್ಪಂದ ಇಲ್ಲ, ಯಾವುದೇ ಒಂದು ಒಂದು ಹೇಳಿಕೆ ಮಾತು ಇಲ್ಲ, ಮಾತುಕತೆ ಇಲ್ಲ, ಏನೂ ಇಲ್ಲ, ಕರಾರು ಇಲ್ಲ, ನೇರವಾಗಿ ಏನು ಮಾಡಿಬಿಡ್ತಾನೆ ಅಂದರೆ ಬಾಡಿಗೆ ತೆಗೆದುಕೊಂಡಂಥ ವ್ಯಕ್ತಿ
ಅದನ್ನು ಸುಮ್ಮನೆ ಬಿಟ್ಟು ಹೋಗಿಬಿಡ್ತಾನೆ, ಅಥವಾ ಅದರ ಚಾವಿಯನ್ನು ತಂದು ಮಾಲೀಕನಿಗೆ ಕೊಟ್ಟು ಸುಮ್ಮನೆ ಹೋಗಿಬಿಡ್ತಾನೆ. ಸೊ ಈ ಥರ ಮಾಡಿದರೆ ಅದರ ಅರ್ಥ ಅಲ್ಲಿ ಏನಾಗ್ತದೆ ಅಂದರೆ ಅವ್ಯಕ್ತ ಶರಣಾಗತಿ ಮೂಲಕ ಅಂದರೆ ಅದನ್ನು ಸರೆಂಡರ್ ಮಾಡೋ ಮೂಲಕ ಅಲ್ಲಿ ಅವನು ಆ ಗುತ್ತಿಗೆ ಕರಾರನ್ನು ಕೊನೆಗೊಳಿಸ್ತಾನೆ. ಇನ್ನು ಮುಟ್ಟುಗೋಲು ಹಾಕಿಕೊಳ್ಳೋ ಮೂಲಕ ಅಂದರೆ ಏನು, ಒಂದು ಯಾವುದೇ ಕರಾರಿನಲ್ಲಿ ನಮೂದಿಸಿದಂಥ ನಿಯಮಾವಳಿಗಳನ್ನು ಅಥವಾ ನಿಬಂಧನೆಗಳನ್ನು ಉಲ್ಲಂಘಿಸಿದರೆ ಗುತ್ತಿಗೆ ಕೊಟ್ಟಂಥ ವ್ಯಕ್ತಿ ಆಸ್ತಿಯನ್ನು ಪುನಃ ಪ್ರವೇಶಿಸಬಹುದು ಅಂತೇಳಿ ಬರೆದಿದ್ದರೆ, ಅಂಥ ಸಂದರ್ಭದಲ್ಲಿ ಗುತ್ತಿಗೆದಾರನು ಆ ಒಂದು ನಿಬಂಧನೆಯನ್ನು ಮುರಿದು ಹಾಕಿದರೆ ಅಲ್ಲಿ ಆಟೋಮೆಟಿಕ್ ಏನಾಗ್ತಿತ್ತು ಅಂತಂದರೆ ಆ ಒಂದು ಕರಾರು ಕೊನೆಗೊಳ್ತದೆ. ಯಾಕಂದರೆ ಅವನು ಅಲ್ಲಿ ಬರೆದಂಥ ನಿಯಮವನ್ನು ಮುರಿದು ಹಾಕಿದ್ದಾನೆ. ಸೊ ಮತ್ತು ಗುತ್ತಿಗೆದಾತನಿಗೆ ಅಲ್ಲಿ ಪ್ರವೇಶಿಸುವ ಹಕ್ಕಿದೆ ಅಂದರೆ ಅದರ ಅರ್ಥ ಗುತ್ತಿಗೆ ಕೊನೆಗೊಳಿತು ಅಂತ ಹೇಳಿ ತಿಳ್ಕೊಳ್ಬೋದು. ಮತ್ತು ಅಕಸ್ಮಾತ್ ಗುತ್ತಿಗೆ ಪಡೆದಂಥ ವ್ಯಕ್ತಿ ಆ ಗುತ್ತಿಗೆ ಯಾರಿಂದ ಪಡೆದಿದ್ದುಕೊಂಡಿದ್ದೇನೆ ಅನ್ನೋದನ್ನು ನೆನಪಿಟ್ಟುಕೊಳ್ಬೇಕಾಗ್ತದೆ. ಯಾರು ಅವನ ಮಾಲೀಕರಿರ್ತಾನೆ ಆ ಮಾಲೀಕನೇ ಅವನು ತಾನು ಮಾಲೀಕನಂತ ಹೇಳಬೇಕಾಗ್ತದೆ. ಅದನ್ನು ಬಿಟ್ಟುಕೊಟ್ಟು ಅವನು ಯಾರಿಂದ ಗುತ್ತಿಗೆಯನ್ನು ಪಡೆದುಕೊಂಡಾನೆ ಆ ವ್ಯಕ್ತಿಯನ್ನು ಬಿಟ್ಟು ಮೂರನೇ ವ್ಯಕ್ತಿ ಅದರ ಮಾಲೀಕ ಅಂತ ಹೇಳ್ಕೊತ ಹೊಂಟರೆ ಅಥವಾ ಅವನ ವಿರುದ್ಧ ಒಂದು ಪ್ರತಿಪಾದನೆ ಮಾಡಿದರೆ ಅಥವಾ ನ್ಯಾಯಾಲಯದಲ್ಲಿ ಅವರಿಬ್ಬರು ನಡುವೆ ತಂಟೆ ಆದಾಗ ಅಲ್ಲಿ ಇವನು ಬಾಡಿಗೆ ಕೊಟ್ಟಂಥ ವ್ಯಕ್ತಿ ಮಾಲೀಕ ಅಲ್ಲ ಬೇರೆ ವ್ಯಕ್ತಿ ಮಾಲೀಕ ಅಂತೇಳಿ ಈ ಥರ ವಾದ ಮಾಡೋದು ಇಲ್ಲಿ ಮಾಡಿದ್ರೆ ಅದರ ಅರ್ಥ ಏನಾಯ್ತು ಅಂದರೆ ಅಲ್ಲಿ ಸಹಜವಾಗಿ ಆ ಒಂದು ಗುತ್ತಿಗೆ ಕರಾರು ಕೊನೆಗೊಳ್ಳುತ್ತಂತೆ ತಿಳ್ಕೊಳ್ಬೇಕಾಗ್ತದೆ. ಅಕಸ್ಮಾತ್ ಅವನು ಆ ಥರ ಆಪಾದನೆ ಮಾಡೋದು ಅಷ್ಟೇ ಅಲ್ಲ, ಸ್ವತಃ ತಾನೇ ಮಾಲೀಕ ಅಂತಲೂ ಅವನು ಒಂದು ವಾದ ಮಂಡನೆ ಮಾಡಿದರೆ ಅದರ ಹಕ್ಕು ಮಂಡನೆ ಮಾಡಿದರೆ ಅಲ್ಲಿಯೂ ಸಹಿತ ಅದರ ಅರ್ಥ ಏನಂದರೆ ಯಾರನ್ನ ಮಾಲೀಕ ಅಥವಾ ಗುತ್ತಿಗೆದಾತ ಆದಾನೆ ಅವನ್ನ ಗುತ್ತಿಗೆದಾತ ಅಂತ ಒಪ್ಪಿಕೊಳ್ಳಲಿಲ್ಲ ಅಂದರೆ ಸಹಜವಾಗಿ ಅಲ್ಲಿ ಗುತ್ತಿಗೆ ಕರಾರು ಕೊನೆಗೊಳ್ತದೆ ಅಂತ ಕಾನೂನು ಹೇಳ್ತದೆ. ಮತ್ತು ಇನ್ನು ಗುತ್ತಿಗೆದಾರನು ಗುತ್ತಿಗೆಯನ್ನು ಕೊಡಬೇಕು, ಗುತ್ತಿಗೆ ಕಂತನ್ನು ಕೊಡಬೇಕಾಗ್ತದೆ. ಅದನ್ನು ಏನು ಬಾಡಿಗೆ ಹಣ ಇರ್ತೈತೆ ಅದನ್ನು ತುಂಬ್ತಾ ಹೋಗಬೇಕಾಗುತ್ತೆ. ಅಕಸ್ಮಾತ್ ಅವನೇ ದಿವಾಳಿಕೋರ ಆದ ಅಂತಂದರೆ ಅವನು ಇನ್ಸಾಲ್ವೆಂಟ್ ಅಂತ ಆದರೆ ಸಹಜವಾಗಿ ಅವನಿಗೆ ಆಸ್ತಿಯನ್ನು ಉಪಯೋಗಿಸುವಂಥ ಹಕ್ಕನ್ನು ಯಾಕೆ ಕಳ್ಕೊಳ್ತಾನೆ, ಯಾಕಂತಂದರೆ ಬಾಡಿಗೆ ಇನ್ನು ಮುಂದೆ ಅವನಿಗೆ ಬಾಡಿಗೆ ತುಂಬುವಂಥ ಒಂದು ಸಾಧ್ಯತೆ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ಸಹಿತ ಅಲ್ಲಿ ಈ ನ್ಯಾಯಾಲಯದಲ್ಲಿ ಅವನು ಗುತ್ತಿಗೆದಾರ ದಿವಾಳಿಕೋರ ಅಂತ ನಿರ್ಧಾರ ಆದರೆ ಸಹಜವಾಗಿ ಅಲ್ಲಿ ಬಾಡಿಗೆ ಕರಾರು ಅಥವಾ ಗುತ್ತಿಗೆ ಕರಾರು ಕೊನೆಗೊಳ್ತದೆ. ಇನ್ನು ಈ ಯಾವುದೇ ಸಂದರ್ಭದಲ್ಲಿ ಅಂದರೆ ಗುತ್ತಿಗೆ ಕೊನೆಗೊಳ್ಳುವಂಥ ಯಾವುದೇ ಸಂದರ್ಭದಲ್ಲಿ ಇಲ್ಲಿ ಏನಾಗಬೇಕಂದ್ರೆ ಕಡ್ಡಾಯವಾಗಿ ಗುತ್ತಿಗೆದಾತ ಕೊನೆಗೊಳಿಸ್ತಾ ಇದ್ದರೆ ಕರಾರನ್ನು ಕೊನೆಗೊಳಿಸ್ತಾ ಇದ್ದರೆ ಅವನು ಲಿಖಿತವಾಗಿ ನೋಟಿಸನ್ನು ಕೊಡಬೇಕಾಗ್ತದೆ. ಅದೇ ರೀತಿ ಕರಾರಿನಲ್ಲಿ ಸಹಜವಾಗಿ ನಾವು ಬರೀತಿದ್ದೇವೆ ಏನಂತೇಳಿ ಗುತ್ತಿಗೆದಾರ ಇರಲಿ ಗುತ್ತಿಗೆದಾತ ಇರಲಿ ಯಾರೇ ಇಬ್ಬರು ಕರಾರನ್ನು ಕೊನೆಗೊಳಿಸ್ಬೇಕಾದ್ರೆ ಇಬ್ಬರು ಪರಸ್ಪರರಿಗೆ ಮುಂಚಿತವಾಗಿ ಒಂದು ತಿಂಗಳು ಅಥವಾ 3 ತಿಂಗಳು ಈ ನೋಟಿಸನ್ನು ಕೊಡಬೇಕಂತೇಳಿ ನಾವು ನಮ್ಮದು ಮನೆ ಮಾಡ್ತೀವಿ. ಈ ಥರ ನೋಟಿಸ್ ಕೊಟ್ಟ ಮೇಲೆ ಕಡ್ಡಾಯವಾಗಿ ಆಸ್ತಿಯನ್ನು ಬಿಟ್ಕೊಡ್ಬೇಕಂತೇಳಿ ಕಾನೂನು ಹೇಳ್ತದೆ. ಆಸ್ತಿಯ ಮೇಲೆ ಹಿಡುವಳಿ ಮಾಡೋ ಪರಿಣಾಮ ಅಂತಂದ್ರೇನು, ಗುತ್ತಿಗೆ ಅವಧಿ ಮುಗಿದು ಹೋಗಿದೆ ಆದರೂ ಸಹಿತ ಅಲ್ಲಿ ಈ ಗುತ್ತಿಗೆದಾರ ಅದನ್ನು ಮುಂದುವರಿಸ್ಕೊಂಡು ಹೋದರೆ ಅದನ್ನು ಕಬ್ಜೆಯಲ್ಲಿ ಇಟ್ಕೊಂಡು ಹೋದರೆ ಅಲ್ಲಿ ಮತ್ತೆ ಈ ಮೂಲೆ ಮಾಲೀಕ ಇದ್ದಾವೆ ಅದನ್ನು ಅವನಿಂದ ಬಾಡಿಗೆಯನ್ನು ತೆಗೆದುಕೊಳ್ತಾ ಹೋಗ್ತಾನೆ. ಅವನಿಂದ ಅಷ್ಟೇ ಅಲ್ಲ, ಅವನು ಬೇರೆ ವ್ಯಕ್ತಿಗೆ ವರ್ಗಾಯಿಸಿದರೆ ಆ ವ್ಯಕ್ತಿಯಿಂದರೂ ಸಹಿತ ಬಾಡಿಗೆಯನ್ನು ಸ್ವೀಕರಿಸ್ಕೊಳ್ತಾ ಹೋಗ್ತಾನೆ. ಅಂಥ ಸಂದರ್ಭದಲ್ಲಿ ಅದು ಇಂಥ ಗುತ್ತಿಗೆಯನ್ನು ಏನಂತ ತಿಳ್ಕೊಳ್ಬೇಕಾದ್ರೆ ವರ್ಷದಿಂದ ವರ್ಷಕ್ಕೆ ಅಥವಾ ತಿಂಗಳಿಂದ ತಿಂಗಳಿಗೆ ನವೀಕರಿಸಲಾಗದ ಒಂದು ಗುತ್ತಿಗೆ ಕರಾರು ಅಂತೇಳಿ ಅದನ್ನು ತಿಳ್ಕೊಳ್ಬೇಕಾಗ್ತದೆ. ವರ್ಷಕ್ಕೆ ವರ್ಷಕ್ಕೆ ಅಥವಾ ತಿಂಗಳಿಗೆ ತಿಂಗಳಿಗೆ ಅಂತ ಯಾವ ಥರ ಗುರುತಿಸ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ಬೋದು. ಈಗ ಉದಾಹರಣೆಗೆ ಒಬ್ಬ ಆಸ್ತಿಯ ಮಾಲೀಕ ಇನ್ನೊಬ್ಬ ವ್ಯಕ್ತಿಗೆ ಬ ಅನ್ನೋ ವ್ಯಕ್ತಿಗೆ 5 ವರ್ಷಗಳ ಬಾಡಿಗೆ ಕೊಡ್ತಾನೆ. ಬ ಇದ್ದಾವ ಏನು ಮಾಡ್ತಾನೆ ಅಂದರೆ ಆ ಮನೆಯನ್ನು ತಾವು ಉಪಯೋಗಿಸೋಲ್ಲ, ಅದನ್ನು ಕ ಅನ್ನೋ 3ನೇ ವ್ಯಕ್ತಿಗೆ ಬಾಡಿಗೆ ಕೊಡ್ತಾನೆ. ತಿಂಗಳಿಗೆ ಬಾಡಿಗೆ 100 ರೂಪಾಯಿ ಅಂತೆ ಉಪ ಬಾಡಿಗೆ ಕೊಡ್ತಾನೆ. ಸೊ ಅವನು ಮೊದಲು ಕೊಟ್ಟಾಗೆ ಅದು 5 ವರ್ಷಕ್ಕಂತ ತೆಗೆದುಕೊಂಡಿದ್ದಾನೆ. ಆದರೆ ಈಗ ಅವನು ಬ ಇದ್ದಾವ 3ನೇ ವ್ಯಕ್ತಿಗೆ ಕೊಡಬೇಕಾದ್ರೆ ಇಲ್ಲಿ ಏನು ಮಾಡ್ತಾನೆ, ತಿಂಗಳಿಗೆ 100 ರೂಪಾಯಿ ಅಂತ ಬಾಡಿಗೆ ಅಂತ ಫಿಕ್ಸ್ ಮಾಡ್ತಾನೆ. ಸೊ ಇಲ್ಲಿ 5 ವರ್ಷ ಅವಧಿ ಮುಗಿದ್ರೂ ಸಹಿತ ಕ ನಾವು ಅಲ್ಲಿ ಕಬ್ಜೆಯಲ್ಲಿ ಉಳಿತಾನೆ. ಅಂಥ ಸಂದರ್ಭದಲ್ಲಿ ಈ ಅ ಮತ್ತು ಕ ನಡುವೆ ಒಂದು ಸಂಬಂಧ ಯಾವ ಥರ ಉಳಿತದೆ ಅಂದರೆ ಅವನು ಅನಿಗೆ ಬಾಡಿಗೆ ಕೊಟ್ಕೊತ ಹೋಗ್ತಾನೆ. ಅಂದರೆ ಮೂಲ ಮಾಲೀಕನಿಗೆ 3ನೇ ವ್ಯಕ್ತಿ ಏನು ಬಂದಿರ್ತಾನೆ ಆ ವ್ಯಕ್ತಿ ಮಾಸಿಕ ಬಾಡಿಗೆ ಕೊಟ್ಕೊತ ಹೋಗ್ತಾನೆ. ಅಂಥ ಸಂದರ್ಭದಲ್ಲಿ ಇದನ್ನು ಇಂಥ ಕರಾರನ್ನ ಅಲ್ಲಿ ಮೂಲ ಕರಾರು 5 ವರ್ಷಗಳ ಕರಾರು ಇದ್ದರೂ ಸಹಿತ ಅದು ವಾರ್ಷಿಕ ಕರಾರು ಇದ್ದರೂ ಸಹಿತ ಇಲ್ಲಿ ಈ 3ನೇ ವ್ಯಕ್ತಿ ಬಂದು ಅದನ್ನು ಸ್ವರೂಪವನ್ನು ಬದಲಾಯಿಸುವ ಮೂಲಕ ಅಲ್ಲಿ ಏನಾಗ್ತದೆ ಅಂದರೆ ಆ ಕರಾರು ತಿಂಗಳಿಂದ ತಿಂಗಳಿಗೆ ನವೀಕರಿಸುವಂಥ ಒಂದು ಗುತ್ತಿಗೆ ಒಪ್ಪಂದ ಅಂತ ತಿಳ್ಕೊಳ್ಬೇಕಾಗ್ತದೆ. ಇನ್ನು ಅದೇ ರೀತಿ ಅಕಸ್ಮಾತ್ ಮೂಲ ಮಾಲೀಕಿದ್ದಾವ ಇನ್ನೊಬ್ಬ ವ್ಯಕ್ತಿ 3ನೇ ವ್ಯಕ್ತಿ ಸಾಯುವವರೆಗೆ ಅದನ್ನು ಬ ಅನ್ನೋ ವ್ಯಕ್ತಿಗೆ ಬಾಡಿಗೆ ಕೊಡ್ತಾನೆ, ಆ ಕ ಅನ್ನೋ ವ್ಯಕ್ತಿ ಸತ್ತು ಹೋಗ್ತಾನೆ. ಸೊ ಅಂಥ ಸಂದರ್ಭದಲ್ಲಿ ಆ ಬಾಡಿಗೆ ಕರಾರು ಮುಗಿಬೇಕಾಗ್ತದೆ. ಆದರೆ ಇಲ್ಲಿ ಅಕಸ್ಮಾತ್ ಅವನು ಆ ಸತ್ರು ಸಹಿತ ಆ
ಯಾರು ವ್ಯಕ್ತಿ ಬಾಡಿಗೆ ತೆಗೆದುಕೊಂಡಿದ್ದಾನೆ, ಅದನ್ನು ಗುತ್ತಿಗೆ ತೆಗೆದುಕೊಂಡಿದ್ದಾನೆ, ಅವನು ಆ ಸ್ವಾಧೀನದಲ್ಲಿ ಮುಂದುವರಿತಾನೆ. ಇಲ್ಲಿ ಯಾವುದೇ ಒಂದು ಮಾಸಿಕ ಬಾಡಿಗೆಯಲ್ಲಿ ಅದನ್ನು ನಮೂದಿಸಿಲ್ಲ ಅಂಥ ಸಂದರ್ಭದಲ್ಲಿ ಈ ಒಂದು ಗುತ್ತಿಗೆಯನ್ನು ವಾರ್ಷಿಕ ಬಾಡಿಗೆ ಗುತ್ತಿಗೆ ಅಂತ ತಿಳ್ಕೊಳ್ಬೇಕಾಗ್ತದೆ, ಅಂದರೆ ವರ್ಷದಿಂದ ವರ್ಷಕ್ಕೆ ನವೀಕರಿಸಲಾಗುವ ಗುತ್ತಿಗೆ ಅಂತ ತಿಳ್ಕೊಳ್ಬೇಕು. ಧನ್ಯವಾದಗಳು.